नेहाभिक्रमणाशोस्ते प्रत्यवायो न विद्यते स्वल्पमप्यस्य धर्मस्यात्रायते महतो भयात् व्यवसायात्मिका बुद्धिरेकेह कुरुनन्दन बहुशाखाह्यनन्ताश्च बुद्धयो व्यवसायिनाम् यामिमां पुष्पितां वाचं प्रवृन्ते विपश्चितः वेदवाद नान्यदस्तीति वादिनः कामात्मानस्वर्गपरा जन्मकर्मफलप्रदा क्रियाविशेषबहुलां भोगैश्वर्यकृतिं प्रति भोगेश्वर्यप्रसक्तानां तयापहृतचेतसा व्यवसायात्मिका बुद्धिः समाधो न विधीयते त्रैगुण्यविषया वेदा निस्त्रियोगुण्यो भवार्जुन निर्द्वन्द्वो नित्यसत्त्वस्थो निर्योगक्षेम आत्मवान् यावानर्थ उतपादे तावान् सर्वेषु वेदेषु ब्राह्मणस्य विषयः कर्मण्येवाधिकारस्ते मा फलेषु कदाचन मा कर्मफलहेतुर्भो मा ते सङ्गोऽस्त्वकर्मणि योगस्थः कुरु कर्माणि सङ्गं त्यक्त्वा धनञ्जय सिद्ध्यसिद्ध्योः समो भूत्वा समत्वै योग उच्यते दूरेण ह्यवरं कर्म बुद्धियोगात् धनञ्जय कृपणाः फलहेतवः बुद्धियुक्तो जहातीह उभे सुकृतदुष्कृते योगः कर्म सुकौशलम् कर्मजं बुद्धियुक्त्वा हि फलं त्यक्त्वा मनीषिणः जन्मबन्धविनिर्मुक्ताः पदं गच्छन्त्यनामयम् यदा ते मोहकलिलं बुद्धिर्व्यतितरिष्यति तदा गन्तासि निर्वेदं श्रोतव्यस्य श्रुतस्य च श्रुतिविप्रतिपन्ना ते यदा स्थास्यसि निश्चला अर्जुन उवाच स्थितप्रज्ञस्य काभास्समाधिस्थस्य केशव स्थितधीः किं प्रभाषेत किमासीत व्रजेत किम् श्रीभगवानुवाच प्रजहाति यदा कामान् सर्वान् पार्थमनोगतान् आत्मन्येवात्मना तुष्टस्थितः प्रज्ञस्तदूच्यते दुःखेष्व विग्दमनः सुखेषु विगतस्पृहः वीतराधमयः क्रोधस्थितधीर्मुनिरुच्यते यः सर्वत्राह्विनिस्नेहस्तत्र प्राप्य शुभासुखमाभिनन्दन्त्यद्वेष्टि तस्य प्रज्ञा प्रतिष्ठिता यदा संहरते चायं पूर्वोऽङ्गानीव सर्वशः इन्द्रियाणि इन्द्रियार्थेभ्यस्तस्य प्रज्ञा प्रतिष्ठिता विषया विनिवर्तन्ते निराहारस्य देहिनः दृष्ट्वा निवर्तते यततो ह्यपि कौन्तेय पुरुषस्य विपश्चितः हरन्ति प्रसभं मनः तानि सर्वाणि संयम्य उक्त आसीत मत्परः वशे हि यस्येन्द्रियाणि तस्य प्रज्ञा प्रतिष्ठिता ध्यायतो विषयान् पुंसः सङ्गस्तेषूपजायते सङ्गात् सञ्जायते कामः कामाक्रोधोऽभिजायते क्रोधात् भवति सम्मोहः सम्मोहात् स्मृतिविभ्रमः स्मृतिभ्रंशात् बुद्धिनाशो बुद्धिनाशात् रागद्वेषवियुक्तैस्तो विषयानिन्द्रियैश्चरन् आत्मवश्यैर्विधेयात्मा प्रसादमधिगच्छति
प्रसादे सर्व दुःखानां हानिरश्चोपजायते। प्रसन्न चेतसो ह्याशु बुद्धिष्पर्यवतिष्ठते। नास्ति बुद्धिरयुक्तस्य न चायुक्तस्य भावना। अचाभावयतः शान्तिर्वशान्तस्य कुतः सुखम्। इन्द्रियाणां विजरतां यन्मनो न विधीयते। तस्माद्यस्य महाबाहो निगृहीतानि सर्वशः। इन्द्रियाणीन्द्रियार्थेभ्यस्तस्य प्रज्ञा प्रतिष्ठिता। यानि च सर्वभूतानां तस्याञ्जागर्ति संयमे। तस्याञ्जागर्ति भूतानि सानि च पश्यतो मुनेः। समुद्रमापः प्रविशन्ति यद्वत्, तद्वत् कामायं प्रविशन्ति सर्वे। भाय कामान्यः सर्वान् पुमांश्चरति निःस्पृहः। निर्ममो निरहङ्कारस्य शान्तिमधि गच्छति। एषा ब्राह्मी स्थितिः प्राज्ञाप्राप्तिमुक्तिः। ಇಲ್ಲಿಂದ ಹೇಳ್ತೀನಿ, ದಿನ ಇಲ್ಲಿಂದ ಹೇಳ್ತೀನಿ, ಇನ್ನೊಂದು ಇಟ್ಕೊಳ್ಳಿ ಎರಡು ಇಟ್ಕೊಂಡ್ರಿ. ಎಪ್ಪತ್ ಭಾಷ್ಯವಾಗ ಏವಂ ಕರ್ತವ್ಯತಾ ಪ್ರಾಪ್ತಮಪಿ. ಮೂವತ್ಮೂರನೇ ಶ್ಲೋಕ ಪೀಠಿಗೆ ಇಂಟ್ರೊಡಕ್ಷನ್. ಯಾವ್ದಾಗ್ಬೇಕು ಅದ ಇದಾಯ್ತು. ಅಥಚೇತ್ ಮುಂದಮ್ಮ ಆಯ್ತಾ, ನ ಕೇವಲಂ ಸ್ವಧರ್ಮ ಕೀರ್ತಿ ಪರಿತ್ಯಾಗ. ಬರೀ ಸ್ವಧರ್ಮ ಪರಿತ್ಯಾಗ ಕೀರ್ತಿ ಪರಿತ್ಯಾಗ ಅನ್ಕೋಬೇಡ. ಕೇವಲ ಅಂದ್ರೆ ಬರೀ ಸ್ವಧರ್ಮಸ ಪರಿತ್ಯಾಗ, ಕೀರ್ತಿಯೇ ಪರಿತ್ಯಾಗ ಆಯ್ತು ನಾ ಅಷ್ಟೇ ಅಂತ ಅನ್ಕೋಬೇಡ. ನಿಂಗೆ ಅಷ್ಟೇ ಹೋಗುತ್ತೆ, ಸ್ವಧರ್ಮ ಬಿಟ್ಟು ಹೋಗುತ್ತೆ, ಕೀರ್ತಿ ಬಿಟ್ಟು ಹೋಗುತ್ತೆ ಅಂತ ಅಷ್ಟೇ ಅನ್ಕೋಬೇಡ. ಇನ್ನೂ ಅನರ್ಥ ಆಗುತ್ತೆ. ಏನರ್ಥ? ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾ ಸಂಭಾವಿತಸ್ಯ ಚಾಕೀರ್ತಿಃ. ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದ್ ಅತಿರಿಚ್ಯತೆ. ಮರಣಾದ್ ಅತಿರಿಚ್ಯತೆ ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾ ಸಂಭಾವಿತಸ್ಯ ಚಾಕೀರ್ತಿರ್ ಮರಣಾದ್ ಅತಿರಿಚ್ಯತೆ. ಅಕೀರ್ತಿಂ ಚ ಅಪಿ ಭೂತಾನಿ ಕಥಯಿಷ್ಯಂತಿ ತೇ ಅವ್ಯಯಾಂ ಸಂಭಾವಿತಸ್ಯ ಚ ಅಕೀರ್ತಿಃ ಮರಣಾತ್ ಅತಿರಿಚ್ಯತೆ. ಅವ್ಯಯಾಂ ಅಕೀರ್ತಿಂ ಅಂತ ಕೀರ್ತಿ ಶಬ್ದ ಸ್ತ್ರೀಲಿಂಗ. ಅದಕ್ಕೆ ಅವ್ಯಯಾಂ ಅಕೀರ್ತಿಂ ಅಂದ್ರೆ ತುದಿ ಇಲ್ಲದೆ ಇರತಕ್ಕಂತಹ ಅಪಕೀರ್ತಿ ನಿಮಗೆ, ಎಂಡ್ಲೆಸ್ ಸಾಯುವವರೆಗೂ ನಿಮಗೆ ಅಂತಿರ್ತಾರೆ. ಅವ್ಯಯ ದೀರ್ಘಕಾಲದವರೆಗಿರುವ ಅಪಕೀರ್ತಿ ಪಡ್ಕೊಳ್ತೀಯ ನೀನು ಅರ್ಜುನ. ಅದೇ ಬಂದಿದ್ದಲ್ಲ ಇದಕ್ಕೆ ಓಡೋದಿಲ್ಲ ಅನ್ನತಾನೆ. ಇದಕ್ಕೆ ಬಂದು ಕೃಷ್ಣ ನಂಗೆ ಆಗಲ್ಲ, ನಿಮ್ಗೆ ಕಷ್ಟ ಆಗ್ತಿದೆ, ನಿಮ್ಗೆ ಗುರುಕಲ್ ನಡುಕ್ತಾ ಇದೆ, ಗಾಂಧೀವ ಸಂಸ್ಕೃತಿ ಹಸ್ತ ಸ್ವಸ್ತಿಯು ಪರಿದಕ್ಕೆ ಅಚ್ಚಶಕ್ತಿ ವ್ಯವಸ್ಥಾ ಭ್ರಮತಿ ವಜಮೇವನಃ ವಿಪರೀತಾನು ಪಶ್ಯಾಮಿ ವಿಪರೀತಾನು ಕೇಶಿ ಕೆಟ್ಟ ಕೆಟ್ಟ ಕಾಣ್ತಾ ಇದ್ದೀನಿ ಈ ರೀತಿಯಾಗಿ ಅಂದ ಓಡೋದಿಲ್ಲ ಅವನೇ ತಾನೆ ಅರ್ಜುನ ಅಂದ್ರೆ ಹೀಗೆ ಅಂದ್ಬಿಡ್ತಾರೆ. ನಿನ್ ಬಗ್ಗೆ ಇಷ್ಟೇ ಇದು ಬಂದ್ಬಿಡುತ್ತೆ. ಅದರಿಂದ ಅಪಿ ಅಂದ್ರೆ ಅಷ್ಟೇ ಅಲ್ಲದೆ ಭೂತಾನಿ ಇತ್ಯುಕ್ತೆ ಮನುಷ್ಯಾಹ ಇತ್ಯವರ್ಥ.
ಯಾಕಂದ್ರೆ ಪ್ರಾಣಿಗಳು ಮಾತಾಡ್ಕೊಳ್ತಾರೆ ಇಲ್ವಲ್ಲ. ಭೂತ ಶಬ್ದಕ್ಕೆ ಭವಂತಿ ಇತಿ ಭೂತಾನಿ ಎಲ್ಲಕ್ಕೂ ಅರ್ಥವಾಗುವುದಾದ್ರೂ ಈ ಕಾಂಟೆಕ್ಸ್ಟ್ ಅಲ್ಲಿ ಭೂತಾನಿಂದ ಮನುಷ್ಯ ಆಯ್ತೀವಲ್ಲ ಮನುಷ್ಯರು ನಿನ್ನ ವಿಷಯಕ್ಕೆ ತೇನೆ ತಮ ವಿಷಯ ಅವ್ಯಯಾಂ ಕೀರ್ತಿಂ ಕಥಯಿಷ್ಯಂತಿ ತುದಿ ಇಲ್ಲದೆ ಇರತಕ್ಕದ್ದಾದ ಅಪಕೀರ್ತಿಯನ್ನು ಹೇಳ್ತಾ ಕೂತ್ಕೋತಾರೆ ಕೀರ್ತಿಯನ್ನು ಹೇಳ್ತಿರ್ತಾರೆ. ಈಗ ಬಿಟ್ಟಾಂ ಅಕೀರ್ತಿಂ ಅಂದ್ರೆ ತುದಿ ಇಲ್ಲದೆ ಎಂದೆಂದಿಗೂ ನಿನ್ನ ಬಗ್ಗೆ ಇರುವ ಕೀರ್ತಿ ಅಪಕೀರ್ತಿಯನ್ನ ಕಥಯಿಷ್ಯಂತಿ ಹೇಳ್ತಾ ಇರ್ತಾರೆ. ಇದು ದೊಡ್ಡ ಒಂದು ನಿನಗೆ ಇದು ಅವಮಾನ. ಯಾಕಂದ್ರೆ ಸಂಭಾವಿತಸ್ಯ ಅಂದ್ರೆ ಗೌರವಾನ್ವಿತನಾದವನಿಗೆ ಸಂಭಾವಿತನು ಅಂದ್ರೆ ಗೌರವಾನ್ವಿತನು ಪ್ರತಿಷ್ಠಿತನು ಒಳ್ಳೆ ಸಾಮಾಜಿಕ ಸ್ಥಾನಮಾನ ಹೊಂದಿದವನು ಅಂಥವನಿಗೆ ಅಕೀರ್ತಿ ಇದೆಯಲ್ಲ ಅಪಕೀರ್ತಿ ಅದು ಮರಣಾದ ತಿಳಿಸಿದೆ. ಮರಣವೇ ಲೇಸು ಸಾವಿಗಿಂತ ದೊಡ್ಡದು. ಒಂಥರ ಗೌರವಾನ್ವಿತ ವ್ಯಕ್ತಿಗೆ ಅವನು ಹೇಳಿ ಅವನು ಸರಿ ಇಲ್ಲ ಹಾಗೆ ಇದ್ದರೆ ಅಪಕೀರ್ತಿ ಬಂದ್ಬಿಡ್ತು ಅಂದ್ರೆ ಬದುಕೊಂಡಿರೋಕೆ ಆಗಲ್ಲ ಅವನಿಗೆ. ಅವನಿಗೆ ಮರಣವೇ ವಾಸಿ ಹೋಗುತ್ತೆ. ಮರಣಕ್ಕಿಂತಲೂ ಇದು ಹೆಚ್ಚು ದುಃಖ ಅಂತ. ಮರಣದ ದುಃಖ ಏನೂ ಅಲ್ಲ, ಗೌರವಾನ್ವಿತ ವ್ಯಕ್ತಿಗೆ ಅಪಕೀರ್ತಿ ಅನ್ನೋದು ಮರಣಕ್ಕಿಂತಲೂ ಹೆಚ್ಚಿನದಾಗಿರ್ತಕ್ಕಂತಹ ದುಃಖಕರವಾದ್ರಿಂದ ಅದಕ್ಕೆ ನೀನು ಸಿಕ್ಕಾಕೋಬೇಡ, ಅಪಕೀರ್ತಿ ಸಿಕ್ಕಾಕೋಬೇಡ, ಗೌರವಾನ್ವಿತನಾಗಿ ಇದೆಯಾ ನೀನು. ಅರ್ಜುನ ಕೂಡಲೇ ಮೂರು ಲೋಕದಲ್ಲೂ ಕೂಡ ಅಯ್ಯೋ ಮಹಾದೇವನ ಜೊತೆ ಯುದ್ಧ ಮಾಡಿದವನು, ದೇವಾತ ಹಿರಣ್ಯಕಶಿಪುವಾದಿ ಹಿರಣ್ಯಪುರವಾಸಿ ಜೊತೆ ಯುದ್ಧ ಮಾಡಿದವನು, ಬರೀ ಕಾಡಾಗನು ಒಬ್ಬನೇ ಬಂದ ಉತ್ತರ ಗೋಗ್ರಹದಲ್ಲಿ ಯಾ ಕೃಷ್ಣನೂ ಇರಲಿಲ್ಲ, ಬರೀ ಉತ್ತರ ಕುಮಾರ ಸಹಾಯದಲ್ಲಿ ಎಲ್ಲ ಬಂದಿದ್ರು ಭೀಷ್ಮ ದ್ರೋಣ ಕರ್ಣ ಕೃಪಾ ಶಲ್ಯ ಬಾಬು ಇರ್ಲಿಲ್ಲ ಅಂತ ಇದೆ, ಶಲ್ಯ ಇರಲಿಲ್ಲ ಶಲ್ಯ ಕೃಪ ಅದೇ ಎಲ್ಲ ಇದು ದುರ್ಯೋಧನ ಕರ್ಣ ಅಷ್ಟನ್ನು ಇದ್ರು. ಒಬ್ಬನೇ ಕೂತ ಅರ್ಜುನ ಅಷ್ಟು ಇದನ್ನು ಮೆಟ್ಟಿಬಿಟ್ಟು ಬೋನ್ ಹೊಡ್ಕೊಂಡ್ ಬಂದ. ಅವತ್ತಿಂದ್ರು ಅರ್ಜುನ ಯಪ್ಪ ಏನು ಇವರು ಒಬ್ಬ ವ್ಯಕ್ತಿ ಕೂತ್ಕೊಂಡು ಅಂತ ದೊಡ್ಡ ಇಡೀ ಕೌರವ ಸೇನೆಯೇ ಅಲ್ಲಿ ಹೆಚ್ಚಿಕೊಂಡು ಹೇಳ್ತಾರೆ ಅಷ್ಟು ಬಂದ ಎಂಥ ಎದೆಗಾರ ಇರ್ಬೇಡ ಎಂತ ಧೈರ್ಯ ಇರ್ಬೇಡ ಅಷ್ಟು ಹೊಟ್ಟೋಗುತ್ತೆ ಅರ್ಜುನ ಎಲ್ಲ ನಿಮಗೆ ಅಪಕೀರ್ತಿ ಬಂದ್ಬಿಡತ್ತೆ. ಅಪಕೀರ್ತಿ ಇರೋನು ಹೇಳದೆ ಹೇಳ್ಕೊಳ್ಳಿ ಅಂತ ನೀವು ಉದಾಸೀನ ಮಾಡಕ್ ಬರೋಲ್ಲ. ಅಪಕೀರ್ತಿ ಇದೆಯಲ್ಲ ಮರಣಕ್ಕಿಂತಲೂ ಹೆಚ್ಚು ದುಃಖಕರವಾದದ್ದು ಕಷ್ಟಕರವಾದದ್ದು ಅದು ಅದು ಪಡ್ಕೋಬೇಡ ನೀನು. ಅಕೀರ್ತಿಂಚಾಪಿ ಯುದ್ಧೇ ಭೂತಾನಿ ಕಥಯಿಷ್ಯಂತಿ ತೇ ತವ ಅವ್ಯಯಾಂ ದೀರ್ಘಕಾಲಾಂ ತೇನ ತವ ಅಂತ ಷಷ್ಠಿ ಭಕ್ತಿ ತೋರಿಸ್ತಾ ಇದ್ದಾರೆ ನಿನ್ನ ಬಗ್ಗೆ ಅಂತ. ಚತುರ್ಥಿಯಲ್ಲೂ ತೇ ಇದೆ ತುಭ್ಯಂತೆ ಇವಾಭ್ಯಾಮ ನಿನಗೆ ಅಲ್ಲ ಇದು ನಿನ್ನ ಬಗ್ಗೆ ಅಂತ ಅದಕ್ಕೆ ಷಷ್ಠಿ ಭಕ್ತಿ ತೋರಿಸೋದು ತವ ಅಂತ ಹಾಕಿದ್ರು. ಅವ್ಯಯಾಮಕ್ಕೆ ದೀರ್ಘಕಾಲ ಅಂದ್ರೆ ಅನೇಕ ಕಾಲದವರೆಗೆ ಬಹಳ ಕೊನೆ ಸಾಯುವವರೆಗೂ ಸತ್ಯಮೇಲು ಆಮೇಲೂ ಕೂಡ ಅಕೀರ್ತಿಯನ್ನ ಅಂದ್ರೆ ಅಪಕೀರ್ತಿಯನ್ನ ಯುದ್ಧದ ವಿಷಯದಲ್ಲಿ ಯುದ್ಧದ ಸಪ್ತಮಿ ವೈಷಯಿಕ ಸಪ್ತಮಿ ಯುದ್ಧದ ಬಗ್ಗೆ ಉಂಟಾದಂತಹ ಅಪಕೀರ್ತಿ ಯುದ್ಧದ ನಿಮಿತ್ತವಾಗಿ ಯುದ್ಧಕ್ಕಾಗಿ ಬಂದಾಗ ಅರ್ಜುನಿಗೆ ಓ ಯುದ್ಧ ಮಾಡ್ಲಿಲ್ಲ ಹೊರಟೋದ ಅಂತ ತನ್ನಿಮಿತ್ತವಾದ ಅಪಕೀರ್ತಿ ಅದು ಯುದ್ಧದ ಸಪ್ತಮಿ ಇದೆಯಲ್ಲ ಸಂಸ್ಕೃತ ಸಪ್ತಮಿ ಭಕ್ತಿ ಅಧಿಕರಣೆಯ ಸಪ್ತಮಿ ವೈಷಯಿಕ ಸಪ್ತಮಿ ನಿಮಿತ್ತಾರ್ಥೆಯ ಸಪ್ತಮಿ ಮೂರ್ತ ಸಪ್ತಮಿ ವೈಷಯಿಕ ಸಪ್ತಮಿ ಮೋಕ್ಷ ಇಚ್ಛಾ ಅಸ್ತಿ ಮೋಕ್ಷದಲ್ಲಿ ಇಚ್ಛೆ ಇದೆ ಅಂದ್ರೆ ಅದು ವೈಷಯಿಕ ಸಪ್ತಮಿ. ಕಟೆ ಆಸ್ತೆ ಚಾಪೆ ಮೇಲೆ ಕುಂದಾದ್ರೆ ಅದು ಅಧಿಕರಣ ಸಪ್ತಮಿ. ಹಾಗೆ ಇಲ್ಲಿ ಯುದ್ಧ ಅನ್ನೋದು ಅದು ಯುದ್ಧ ನಿಮಿತ್ತವಾಗಿ ಯುದ್ಧ ನಿಮಿತ್ತ ಅಷ್ಟೇ ಸಪ್ತಮಿ ಯುದ್ಧ ನಿಮಿತ್ತದಲ್ಲಿ ಅರ್ಜುನಿಗೆ ಹೀಗಾಯ್ತು ಅಂತ ಹೇಳಿ ಆ ಸಪ್ತಮಿ ಯುದ್ಧ ನಿಮಿತ್ತ ಅರ್ಜುನ ಓಡೋದ ಅಂತ ಹೇಳಿ ಅದರ ಹೂ ಅನ್ನು ಇಂದಾಗಿ ಹೂ ರಾಮನು ಪ್ರಥಮ ರಾಮನು ಪ್ರಥಮ ರಾಮನನ್ನು ದ್ವಿತೀಯ ರಾಮನಿಂದ ತೃತೀಯ ರಾಮನಿಗೆ ಚತುರ್ಥಿ ರಾಮನ ದೆಸೆಯಿಂದ ಪಂಚಮಿ ರಾಮನ ಷಷ್ಠಿ ರಾಮನಲ್ಲಿ ಸಂಸ್ಕೃತಿ ರಾಮ ರಾಮಂ ರಾಮೇಣ ರಾಮಾಯ ರಾಮಾತ್ ರಾಮಸ್ಯ ರಾಮೇ ಹೀಗೆ ಬರುತ್ತೆ ಎಲ್ಲ ಭಾಷೆಯಲ್ಲೂ ಇದೆ. ಇಂಗ್ಲಿಷಲ್ಲಿ ಇನ್ನನು ಸಪ್ತಮಿ ಅಲ್ಲ ಇಲ್ಲ ಇನ್ನನು ಇನ್ನನು ಸಪ್ತಮಿ ಫ್ರಮ್ ಅನ್ನು ತೃತೀಯ ಬೈ ಅನ್ನು ತೃತೀಯ ಆಫ್ ಅನ್ನು ಷಷ್ಠಿ ಇಂಗ್ಲಿಷಲ್ಲಿ ಬರುತ್ತೆ. ಹೌದು ಯುದ್ಧದ ನಿಮಿತ್ತವಾಗಿ ನಿನ್ನ ವಿಷಯದಲ್ಲಿ ಅವ್ಯವಾದ ದೀರ್ಘಕಾಲದವರೆಗೆ ಅಕೀರ್ತಿಯ ಅಪಕೀರ್ತಿಯನ್ನ ಹೇಳ್ತಾ ಇರ್ತಾರೆ ಕೊಣಾರ್ಜುನ. ಬಹಳ ಇವಾಗ ನಿನ್ಗೆ ಅನ್ಸಲ್ಲ ಆಮೇಲೆ ತಡ್ಕೊಳಕ್ಕಾಗಲ್ಲ ಇರೋಕ್ಕಾಗಲ್ಲ ಬಹಳ ಕಷ್ಟ. ಈ ನಮ್ಮೂರಲ್ಲಿ ವೇಲಾಪುರಿ ಅಂತ ಒಬ್ಬರು ಇತ್ಯೇವ ಮಾಜಿಭಿ ಗುಣೈಹಿ ಸಂಭಾವಿತ ಅಕೀರ್ತಿ ಮರಣಾದತಿರಿಚ್ಛತೆ. ಅರ್ಜುನ ಅಂದ್ರೆ ಮಹಾಧರ್ಮಾತ್ಮ ಯಾವ ಕಾರಣ ಅನ್ಯಾಯದಿಂದ ಯುದ್ಧ ಮಾಡೋದಿಲ್ಲ ಇದು ಮಾಡೋದಿಲ್ಲ ಮೋಸದಿಂದ ಯುದ್ಧ ಮಾಡೋದಿಲ್ಲ ಅವನು ಕರ್ಣ. ನಾನು ಅರ್ಜುನ ನನ್ಗೆ ಇದಾಗ್ಬಿಟ್ಟಿದ್ದೀನಿಪ್ಪ
ರಸ ಹುಚ್ಕೊಂಡ್ಬಿಟ್ಟಿದೆ, ನೀನು ಧರ್ಮಾತ್ಮ ಅವ್ರಿಗೆ ಹೂ ಒಪ್ಕೊಂಡ್ಬಿಟ್ಟ ಮಾಡೋ ಹೊಡೆಯೋದಿಲ್ಲ ಅಂತ. ಕೃಷ್ಣ ಬಿಡಲಿಲ್ಲ, ಈಗ ಸಮಯ. ಅವಾಗಿಂದ ಕೊತೆ ಧರ್ಮ ಗಮಿಷ್ಯತಿ ಅಂತೇಳಿ ಕರ್ಣ ಆ ಅಭಿಮನ್ಯು ಹಿಂದೆ ಬಿಲ್ಕತ್ತಿಸಿದ್ಯಲ್ಲ, ಅವಾಗ ಧರ್ಮ ಎಲ್ಲಿ ಹೋಗಿತ್ತು? ಆ ಸಭೆಯಲ್ಲಿ ದ್ರೌಪದಿಯನ್ನ ಹೇಳ್ಕೊಂಬರಕ್ಕೆ ಸೀರೆ ಹೇಳಿದ್ಯಲ್ಲ, ಅವಾಗ ಧರ್ಮ ಎಲ್ಲಿ ಹೋಗಿತ್ತು? ಎಲ್ಲರೂ ಸೇರಿಬಿಟ್ಟು ಬಂದ್ಬಿಟ್ಟು ಅರ್ಗಮನೆ ಎಟ್ಟಿದ್ರಲ್ಲ ಸುಡೋಕ್ಕೆ, ಅವಾಗ ಧರ್ಮ ಎಲ್ಲಿ ಹೋಗಿತ್ತು? ಆ ಭೀಮ ಕೃಷ್ಣ ಪೊಟ್ಟಿ ಮಾಡ್ತಾನೆ, ಹೊಡಿ ಅರ್ಜುನ ಈಗ ಅಂತಂದ. ಕೃಷ್ಣ ಬಿಡದನ್ನ ಹೊಡೆಸ್ಬಿಟ್ಟ. ಕೃಷ್ಣಂದು ಆ ಸಮಯ ಪ್ರಜ್ಞೆ ಆ ಟೈಮಲ್ಲಿ ಅಂತಂದ್ರೆ, ಅರ್ಜುನ ಮಾತ್ರ ಅಯ್ಯೋ ಕೃಷ್ಣ ಬೇಡ ಅನ್ಯಾಯ ಅದು ಹೊಡೆಯೋದು, ನಾವು ತಪ್ಪು ನಾವು ಮಾತು ಕೊಟ್ಟಿದ್ದೀವಿ ಇಲ್ಲ ಹಾಗು ಅಂತ. ಹಾಗೆ ಕೃಷ್ಣ ಬಿಡ್ಲಿಲ್ಲ, ಇಲ್ಲೇ ಇಲ್ಲ ಇದು ಅದ್ಲೇಬೇಕು ಹೊಡಿಲೇಬೇಕು ಅಂತ. ಆದ್ರೆ ಕೃಷ್ಣ ದೊಡ್ಡವನು ಅರ್ಜುನಿಗೆ, ಕರ್ಣನಿಗಿಂತ ಕೃಷ್ಣ ಅದು ಕೃಷ್ಣನ ಮಾತು ಅಂದ್ರೆ ಅದು ಎತ್ತಾಕಕ್ಕೆ ಬರೋದು ಮಾತು. ಆದ್ರೆ ಕೃಷ್ಣ ಅರ್ಜುನ್ ಅಳುಕಿತ್ತು, ನಾನು ಹೊಡೆಯೋದು ತಪ್ಪಾಗಲ್ವಾ, ನಾನು ಮಾತು ಕೊಟ್ಟಿದ್ದೀನಿ ಹೌದು ಅಂತ ನೀನು ಪಾಪ ಅವ್ನು ಸಿಕ್ಕ ಕಡ್ದೆ. ಕೃಷ್ಣ ಬಿಡ್ತಾನ ಅವ್ನು ಮತ್ತೆ ಹತ್ತಿ ಬಿಲ್ ಹಿಡಿದೆ ಮತ್ತೆ ಅವ್ನು ಕಟ್ಟ ಅವನು ಇರ್ಲಕ್ಕಾಗಲ್ಲ ಹೊಡಿಯಿಲ್ಲ ಅಂತ ಹಾರಿಸ್ಬಿಡ್ತಾರೆ. ಯಾವ ಆಮೇಲೆ ಆ ಉತ್ತರ ಗೋಗ್ರಹಣದಲ್ಲಿ ಆ ಇದು ಬಂದಾಗ ಎಲ್ಲ ಸಂಮೋಹನಾಸ್ತ್ರ ಹೊಡೆದ್ಬಿಟ್ಟು ಎಲ್ಲ ಮಲಗಿಬಿಟ್ಟಿರ್ತಾರೆ. ಭೀಷ್ಮರು ಒಬ್ಬರಿಗೆ ಇದಾಗ ಸ್ಟನ್ ಆಗಿರ್ತಾರೆ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಆಗ ನಿದ್ದೆ ಬರಲ್ಲ ಅವ್ರಿಗೆ, ಎಲ್ಲ ನಿದ್ದೆ ಮಾಡ್ತಾರೆ. ಅರ್ಜುನ ತಾನೇ ಹೋಗ್ಬಿಟ್ಟು ನಾನು ಒಂದನ್ನು ಮುಟ್ಟಲ್ಲ ಅಂದ, ಆ ಕಿರೀಟ ಆ ಕುಂಡಲ ಆ ಕೈಯುರ ಇದು ಬಟ್ ನನಗೆ ಆಸೆ ಮುಟ್ಟೋದು, ನಿಂಗೆ ಬೇಕಂದ್ರೆ ತಗೋ ನಾನು ಬೇಕಾದ್ರೆ ಕಾಯ್ತೀನಿ. ಉತ್ತರ ಕುಮಾರ ಬಿಡಿಸ್ಕೊಂಡ್ಬಿಡಿಸಿ ಎಲ್ಲ ಬಂದು ತಂದು ಇಟ್ಕೊಂಡ, ಒಂದು ದೊಡ್ಡ ಬಟ್ಟೆ ಒಳಗೆ ಅದನ್ನು ಗುಟ್ಟೆ ಹಾಕೊಂಡು ತಂದು ಇಟ್ಕೊಂಡು ಬಂದ. ಅದು ನಾನು ನನ್ನ ಮುಟ್ಟಿಸು ಬೇಡ ಸೋರಿಸು ಬೇಡ ಅಂದ. ನಾನು ಅರ್ಜುನ್ ಮಾತ್ರ ಎಂಥ ಗುಣಾಢ್ಯ ಅಂದೆ, ಅವನು ಭಗವಂತನೇ ಕೊಂಡಾಡಿದಾನೆ. ಮಾಶುತ ಸಂಪದಂ ದೇವಿ ಅಭಿಜಾತೋಷಿ ಪಾಂಡವ, ದೇವಿ ಸಂಪತ್ತು ಹೊಟ್ಟಿದ್ಯಾ ಕಡೆ, ನೀನು ಸಾಮಾನ್ಯ ಅಲ್ಲ, ನೀ ಶೋಕಿಸಬೇಡ, ನಿನಗೆ ಖಂಡಿತ ತತ್ವಜ್ಞಾನ ಆಗುತ್ತೆ ಅಷ್ಟು ಬಿಟ್ಟು ಭರವಸೆ ಕೊಟ್ಟಿದ್ದಾನೆ. ಹಾಗೆ ನಿನ್ನ ಧರ್ಮಾತ್ಮ ಅರ್ಜುನ ಅಂದ್ರೆ ಮಹಾಧರ್ಮಾತ್ಮ, ಅರ್ಜುನ ಅಂದ್ರೆ ಮಹಾಶೂರ. ಈ ರೀತಿ ಮೂರು ಲೋಕಕ್ಕೂ ಪ್ರಸಿದ್ಧಿಯಾಗಿದೆ ಕಣ ಅರ್ಜುನ. ಹೀಗೆ ಪ್ರಸಿದ್ಧ ಆದಂತಹ ಏನು ಇತ್ಯೇವ ಮಾಧವಿ, ಇದೇ ಮೊದಲಾಗಿರ್ತಕ್ಕಂಥ ಗುಣಗಳಿಂದ ಸಂಭಾವಿತನು ಅಂದ್ರೆ ಕೂಡಿಕೊಂಡವನು, ಗೌರವಾನ್ವಿತನು, ಬಹಳ ಪ್ರತಿಷ್ಠಿತನಾದವನು. ಪ್ರತಿಷ್ಠಿತನಾದಂತಹ ಈ ವ್ಯಕ್ತಿಗೆ ಕೀರ್ತಿ ಇದೆಯಲ್ಲ, ಅಪಕೀರ್ತಿ ಕೆಟ್ಟ ಕೀರ್ತಿ, ಮರಣಕ್ಕಿಂತಲೂ ಅದು ಹೆಚ್ಚು, ಮರಣ ವಾಸಿ ಸಾಯೋದಾಸಿ ಅಪಕೀರ್ತಿಗಿಂತ ಅಂತ ಹೇಳಿ ಭಗವಂತ ಈ ರೀತಿ ಹೇಳ. ಸಂಭಾವಿತ ಚ ಅಕೀರ್ತೆ ವರಂ ಮರಣಂ ಇತ್ಯರ್ಥ. ಸಂಭಾವಿತ ಪುರುಷಸ್ಯ ಅಂತ, ಸಂಭಾವಿತನಾದ ಗೌರವಾನ್ವಿತನಾದಂತಹ ಮನುಷ್ಯನಿಗೆ ಅಕೀರ್ತಿ ಎಂಬುದು, ಅಪಕೀರ್ತಿ ಎಂಬುದು, ಕೆಟ್ಟ ಮಾತು ಎಂಬುದು, ಅದು ಮರಣಕ್ಕಿಂತಲೂ ಹೆಚ್ಚಿನದು. ಮರಣವೇ ಲೇಸು, ಮರಣವೇ ವಾಸಿ. ವರ ಅಂದ್ರೆ ಶ್ರೇಷ್ಠ ಅಂತ, ವರ ಶಬ್ದಕ್ಕೆ ಶ್ರೇಷ್ಠ ಅಂತ, ವರಂ ಉತ್ತಮ ಅಂತ, ವರ ಶ್ರೇಷ್ಠ ಉತ್ತಮ ಎಲ್ಲ ಒಂದು. ಮರಣಂ ವರಂ, ಮರಣವೇ ವರವು ಶ್ರೇಷ್ಠವು ಉತ್ತಮ ಲೇಸು ಅಂತ. ಅಷ್ಟೇ ಅಲ್ಲ, ನೀನೇನೋ ಕಾನೂನಿಂದ ಬಿಟ್ಟೆ, ನಂಗೆ ಹೊಡೆಯಕ್ಕೆ ಇಷ್ಟ ಇಲ್ಲ ನಮ್ಮವರು ಅಂತ ನೀನ್ ಕೊಡಿದಿಲ್ಲ, ಅವ್ರು ಹಾಗೆ ಅನ್ಕೊಳಲ್ಲ, ಅವ್ರು ಏನ್ ಅನ್ಕೋತಾರ ಗೊತ್ತಾ? ಭಯಾದ್ರಣಾದು ಪರತಂ ಮುಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ. ಅಲ್ಲಿ ಅಲ್ಲಿ ನೋಡಿ ಎಲ್ಲಿದೆ ಅದೆಲ್ಲಿದೆ ಮೈಕ್, ಮೈಕ್ ಎಲ್ಲಿದೆ ಇಲ್ಲಿ ಕಾಣಿಸ್ಕೋಣ. ಉಪರತಂ ವಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ. ವಂಶ್ಯಂತೆ ಯಾವ ಧಾತು ಆಸ್ಬೇಡ, ಇಲ್ಲಿ ಆನಾಗಲಿ. ವಂಶ್ಯಂತೆ ಧಾತು ಏನು? ವಂಶ್ಯಂತೆ ಬೃಂಗ್ ಪ್ರಾಣತ್ಯಾಗ ಅಲ್ಲ, ಪ್ರಾಣತ್ಯಾಗದ ಅರ್ಥ ಇದೆಯಲ್ಲ ವಂಶ್ಯಂತೆ, ಏನೇನು ಅರ್ಥ ವಂಶ್ಯಂತೆ, ಏನು ಅರ್ಥ ಏನು ತಿಳಿಯುತ್ತಾರೆ. ಮನಜ್ಞಾನ ವಂಶ್ಯಂತೆ ಹೆಂಗಾಗತ್ತೆ? ಮನಜ್ಞಾನಿಗೆ ಋಟ್ಟಲ್ಲಿ ಮನ್ಯತೆ ಮನ್ಯತೆ ಮನ್ಯಂತೆ ಮನ್ಯತೆ ಇದೆ, ಅದಕ್ಕೆ ಆತ್ಮಲೇಪದಲ್ಲಿ ಮಂಸ್ಯತೆ ಮಂಸ್ಯತೆ ಮಂಸ್ಯಂತೆ ಆಗತ್ತೆ.
ಮಂಸ್ಯತೆ ಮಂಸ್ಯತೆ ಮಂಸ್ಯಂತೆ ಅಂತ ಹೊರಟಲ್ಲಿ ಏನು ಉಪಾಯ ಇದೆ ಹಾಗೆ ತಿಳಿಯುತ್ತಾರೆ ಅಂತ ಭವಿಷ್ಯ ಕಾಲ ಅದು ಭವಿಷ್ಯ ಅರ್ಥದಲ್ಲಿ ಬರುತ್ತೆ ರಟ್ ಪ್ರಯೋಗ ಹತ್ತು ಗಣ ಹತ್ತು ಲಕಾರ ಇದೆ ಲಟ್ಟು ಲಿಟ್ಟು ಲುಟ್ಟು ರಟ್ಟು ಲೋಟು ಲಂಗೋ ಇದಿಲಿಮೋ ಆಶಿಲಿಮೋ ಲುಂಗೋ ಲಂಗು ಅಂತ ಹತ್ತು ಲಕಾರ ಇದೆ ಪ್ರತಿಯೊಂದು ಕ್ರಿಯಾಪದಕ್ಕೂ ಇದೆ ಅದರಲ್ಲಿ ಲಡ್ ವರ್ತಮಾನ ಲೇಟ್ ವೇದ ಭೂತೆ ಲಂ ಲುಂ ಲಿಟಸ್ತಥ ವಿದ್ಯಾ ಶಿಶು ಅಂತ ಲುಂಡೋಟು ಲುಂಡೋಟು ಲುಡ್ ಭವಿಷ್ಯತಿ ಅದೇ ಮೂರು ಭೂತಕಾಲ ಲಂಗು ಲುಂಗು ಲೆಟ್ಟು ಮೂರು ಭೂತಕಾಲ ಲುಟ್ಟು ಭವಿಷ್ಯತ್ ಕಾಲ ಲೃಂಗು ಭವಿಷ್ಯತ್ ಕಾಲ ಒಂದು ವಿಧಿ ಒಂದು ಆಶೀರ್ಥ ಲಟ್ ವರ್ತಮಾನ ಕಾಲ ಲಟ್ ವರ್ತಮಾನ ಕಾಲ ಬರ ಲಟ್ ವರ್ತಮಾನ ಭಯ ರಣಾತ್ ಭಯಾದ ಉಪರಥಂ ಅರ್ಜುನ ಭಯದಿಂದ ಯುದ್ಧರಂಗದಿಂದ ಹೋದ ಅಂತ ಈ ರೀತಿ ತಿಳಿಯುತ್ತಾರೆ ವಂಶಕ್ಕೆ ಅರ್ಜುನ ಕಾರುಣ್ಯದಿಂದ ಹೋದ ಯಾರು ಅನ್ಕೊಳ್ಳಲ್ಲ ಅರ್ಜುನ ಯಾಕೆ ಹೋದ ನೋಡ್ದ ಕರ್ಣಾದಿಗಳನ್ನ ದಿಗಿಲು ಹತ್ಕೊಂಡ್ಬಿಡ್ತು ಭಯಾತ್ ಉಪರಥಂ ಭಯದಿಂದ ಸುಮ್ಮನಾದ ಉಪರಥ ಅಂದ್ರೆ ಒಂದು ಉಪರಥಾತ್ವೇನೋ ಉಪರಥ ಉಪರ ಮತ್ತೆ ರಮುಕ್ ಕ್ರೀಡಾ ಎಂಬ ಧಾತುವಿಗೆ ಉಪ ಉಪಸರ್ಗ ಸೇರಿದೆ ಶಾಂತರಾಗೋದು ಸುಮ್ಮನಾಗೋದು ಅಂತ ಅರ್ಥ ಸುಮ್ಮನಾಗ್ಬಿಟ್ಟ ಭಯದಿಂದ ಅರ್ಜುನ ಯುದ್ಧದಿಂದ ಸುಮ್ಮನಾದ ಇತಿ ಎಂಬುದಾಗಿ ಇತಿ ಅಧ್ಯಯನ ಮಾಡ್ಕೋಬೇಕು ಮಹಾರಥ ಅಲ್ಲಿರ್ತಕ್ಕಂತಹ ಕರ್ಣಾದಿಗಳೆಲ್ಲರೂ ಮಂಸ್ಯಂತೆ ತಿಳಿಯುತ್ತಾರೆ ಅರ್ಜುನ ಹೇಳಿಯಾಗಿ ಹೋದ ಭಯದಿಂದ ಹೋದ ಎಂಬುದಾಗಿ ತಿಳಿಯುತ್ತಾರೆ ಹೊರತು ಕರುಣೆಯಿಂದ ಹೋದ ಪ್ರೀತಿಯಿಂದ ಹೋದ ಸಾಹಿತ್ಯ ಸತ್ತೇ ಜ್ಞಾನವಾಗಿಲ್ಲ ಇದಾಗುತ್ತಲ್ಲ ನಾಶ ಆಗುತ್ತಲ್ಲ ಅಂತ ಹೇಳಿ ಆ ದಯೆಯಿಂದ ಹೋದ ಅಂತ ಯಾರು ಅನ್ಕೊಳ್ಳಲ್ಲಪ್ಪ ಅರ್ಜುನ ನೀನೇನು ಅಯ್ಯೋ ಎಲ್ಲರೂ ಸತ್ತು ಹೋಗ್ಬಿಡ್ತಾರೆ ಯುದ್ಧ ಮಾಡಿದ್ರೆ ಅಂತ ನೀನು ಅನ್ಕೊಂಡಿರ್ಬೋದು ಅವ್ರು ಹಾಗೆ ಅನ್ಕೊಳ್ಳೋದಿಲ್ಲ ಹಾಗಾಗಿ ಯಶಾಂ ದುರ್ಯೋಧನಾದೀನಾಂ ಕರ್ಣಾದೀನಾಂ ಬಹುಮತಃ ಯಾವ ಕರ್ಣಾದಿಗಳಿಗೆ ನೀನು ಅರ್ಜುನ ಅಂದ್ರೆ ಬಹಳ ದೊಡ್ಡವನು ಮಹಾವೀರ ಮಹಾಶೂರ ಮಹಾಪರಾಕ್ರಮಿ ಅಂತ ಈ ರೀತಿ ಬಹುಮತಃ ಬಹಳವಾಗಿ ದೊಡ್ಡವನು ಎಂಬುದಾಗಿ ಒಪ್ಪಿಗೆ ಆದವನು ಅಂತ ಬಹು ಮನ್ಯಂತೆ ಬಹುಮತಃ ಬಹಳವಾಗಿ ನಿನ್ನ ಬಗ್ಗೆ ತಿಳಿದವನು ಅವರಿಗೆ ಲಾಘವಂ ಯಾಸಿಸಿ ಸಿಲ್ಲಿಯಾಗ್ಬಿಡ್ತೀಯ ನೀನು ಏ ಇಷ್ಟೇನ ಚೀಪ್ ಆಗ್ಬಿಡ್ತೀಯಾ ಇದೇ ಅರ್ಜುನ ನಾವ್ ಏನೋ ಅನ್ಕೊಂಡಿದ್ವಿ ಕಣ್ರಿ ಅರ್ಜುನ ಅಂದ್ರೆ ಓಡೋಗ್ಬಿಟ್ಟ ಇದ್ದಕ್ ಬಂದ ಕೃಷ್ಣ ನಂಗೆ ಆಗಲ್ಲ ನಂಗೆ ಬಹಳ ಕಷ್ಟ ಆಗುತ್ತೆ ನಂಗೆ ತಡ್ಕೋಕಾಗ್ತಿಲ್ಲ ಅಂತ ಹೇಳಿ ಓಡೋಗ್ಬಿಟ್ಟ ಅಂತ ಹೇಳಿ ಈಗ ತುಂಬಾ ಚೀಪ್ ಆಗ್ಬಿಡ್ತೀಯ ಕಣ ಅರ್ಜುನ ತುಂಬಾ ನಿಮಗೆ ಕೀಳಾಗಿ ನೋಡ್ಬಿಡ್ತಾರೆ ಬಹಳ ಅವಮಾನ ಆಗತ್ತೆ ಕೃಷ್ಣ ಎಷ್ಟೆಷ್ಟೆಲ್ಲ ಉಪಾಯ ಮಾಡ್ತಿದ್ದಾನೆ ಅಂದ್ರೆ ಬಡ್ದು ಎಬ್ಬಿಸ್ಬೇಕು ಅಂತ ತತ್ವ ವಿಚಾರ ಹೇಳ್ದ ಮುಂಚೆ ಆಮೇಲೆ ಧರ್ಮ ಹೇಳ್ದ ಈಗ ನೋಡು ನಿಂಗೆ ಅಪಕೀರ್ತಿ ಬರುತ್ತೆ ಅಂದ ಈಗ ನೋಡು ತುಂಬಾ ಚೀಪ್ ಆಗ್ತೀಯ ನೀನು ತುಂಬಾ ನಿಮಗೆ ಕೀಳಾಗ್ತೀಯ ಪರವಾಗಿಲ್ಲ ನಿನ್ಗೆ ಯುದ್ಧ ಬಿಡ್ತು ಹೋಗ್ತೀಯ ಏನು ಹೇಳುದು ಇವಾಗ ಮುಂದೆ ಎಲ್ಲಾ ವರ್ಸಸ್ಸಿಂದ ನಮ್ಗೆ ಗೀತೆಯಲ್ಲಿ ಏನೋ ಒಂದು ಮೆಸೇಜ್ ಇದೆ ಅಲ್ವಾ ಎಲ್ಲಾ ಮನುಷ್ಯರಿಗೆ ಮಾತ್ರ ಅಲ್ಲ ನಮ್ಗೇನಿದೆ ಹೌದು ನಮಗೂ ಇದೆ ನಾವು ಕೂಡ ಇಲ್ಲಿ ಏನ್ ಮಾಡ್ಕೋಬಹುದು ಅಂದ್ರೆ ನಮ್ಮ ಸ್ವಧರ್ಮ ಅನುಷ್ಠಾನ ಮಾಡುವಾಗ ನಮ್ಮ ಸ್ವಧರ್ಮದಲ್ಲಿ ನಮ್ಗೆ ಒಂದು ಹೆಸಿಟೇಟ್ ಬಂದ್ರೆ ನಮ್ಮ ಸಂಧ್ಯಾವನ್ನೇ ಮಾಡೋದಾಗದು ಅದನ್ನ ಪೂಜೆ ಮಾಡೋದಾಗಲಿ ನಮ್ಮ ಹಿಂದೂ ಸಂಸ್ಕೃತಿ ಒಂದು ಹಣೆ ಹಚ್ಚೋದು ಬಳೆ ಅಯ್ಯೋ ಬಳೆ ಹಚ್ಚೋದು ಬೇಡ ಹಣೆಗೆ ಹಚ್ಕೊಳ್ಳೋದು ಬೇಡ ಇದು ಬೇಡ ಅಂತ ನೀನು ಸ್ವಧರ್ಮ ಬಿಟ್ಟವನಾಗ್ತೀಯ ಒಂದು ಎರಡನೇದಾಗಿ ನೀನು ಎಲ್ಲೆಲ್ಲೋ ಒಂದ್ಗಳಲ್ಲಿ ಬಹಳ ಪೂಜಾ ಭಕ್ತಿಯಿಂದ ತೋರ್ಸ್ಕೊಂಡಾಗಿರ್ತೀಯ ಪ್ರಸಿದ್ಧ ಆಗಿರ್ತಿರಲ್ಲ ನಾವು ಏನು ಅನ್ಕೊಂಡಿದ್ವಿ ಕಣ್ರಿ ಏನು ಅವ್ನು ಹಣೆಗೆ ಹಚ್ಚಲ್ಲ ಅವ್ನು ಬಳೆನೇ ಹಾಕಲ್ಲ ಅವ್ನು ಇದು ಹಾಕಲ್ಲ ಅವ್ನು ಅಗೌರವ ಬಂದ್ಬಿಡ್ತು ನಿಮ್ಗೆ ನೀವು ನಿಮ್ಮ ಧರ್ಮದಲ್ಲಿ ನೀವು ಒಂದಷ್ಟು ದಿವಸ ಇದ್ದು ಸಡನ್ನ ನೀವು ಬಿಟ್ಕೊಂಡ್ರಿ ಅಂತಂದ್ರೆ ನಿಮ್ ಬಗ್ಗೆ ತುಂಬಾ ಚೀಪ್ ಮಾಡ್ಕೊಂಡ್ಬಿಡ್ತಾರೆ ಅವ್ನು ಎರಡನೇದಾಗಿ ನಿಮ್ ಧರ್ಮದಲ್ಲಿ ನೀವು ಇರಲೇಬೇಕು ನಿಮ್ಗೆ ಅದು ಬೇರೆ ಆಪ್ಷನ್ ಇಲ್ಲ ನಿಮ್ಗೆ ಧರ್ಮ ಬಿಟ್ರೆ ಅವ್ನಿಗೆ ನರಕ ಪ್ರಾಪ್ತಿ ಆಗುತ್ತೆ ಬಹಳ ಹಿಂದೆ ಹೇಳ್ದ ಏನೋ ಭಯವನ್ನು ಪಡ್ಕೊತೀಯ ಅಂತ ಹೇಳ್ದಲ್ಲ ನಿಂದ ಒಂದು ವಾಕ್ಯ ಹೇಳಿದ್ರ ಭಗವಂತ ಹಿತ್ವಾ ಪಾಪಮ ವಾಪ್ಸಿಸಿ ನೀನು ಸ್ವಧರ್ಮನ ಬಿಟ್ಟು ಪಾಪವನ್ನು ಹೊಂದಿರ್ತೀಯ ಪಾಪದ ಫಲ ನರಕಕ್ಕೆ ಹೋಗ್ತೀಯ ಅಂತ ಅದರ ಅರ್ಥ ಹಾಗಾಗಿ ಸ್ವಧರ್ಮಾನುಷ್ಠಾನ ಮಾಡಬೇಕು ಅನ್ನೋದು ವಿಧಿ ಸ್ವಧರ್ಮಾನುಷ್ಠಾನ ಮಾಡುವಾಗ ಇದ್ದಂತಹ ಒಂದು ಗೌರವ ಮರ್ಯಾದೆ ಏನಿದೆ ಅದನ್ನು ಯಾವಾಗಲೂ ಒಂದು ಸಂದರ್ಭದಲ್ಲಿ ನೀನು ಬಿಟ್ಕೊಂಡವರಾದ್ರೆ ನಿಮ್ಗೆ ಅಪಕೀರ್ತಿ ಬರುತ್ತೆ ಅನ್ನೋದು ಎರಡನೇದು ಅಪಕೀರ್ತಿ ಬರೋದು ಅನ್ನೋದು ಏನಿದೆ ಅದು ನಿಮ್ಮ ಜೀವನದಲ್ಲಿ ಎಲ್ಲಕ್ಕಿಂತ ದೊಡ್ಡ ಟ್ರಾಜಿಡಿ ಅದು ನಿಮ್ಮ ಬದುಕಿನ ತುಂಬಾ ಅವಮಾನ ಅದು ನಿಮ್ಗೆ ಕೆಟ್ಟಕ್ಕೆ ಹೆಸರು ಬರೋದು ಬ್ಯಾಡ್ ಬೆನ್ನೆ ಬರೋದು ತುಂಬಾ ಅವಮಾನ ಯಾವತ್ತೂ ಅಷ್ಟೇ ನಮ್ಮ ಏನು ಒಂದು ಟ್ರ್ಯಾಕ್ ಇದೆ ನಮ್ಮ ಟ್ರ್ಯಾಕ್ ಬಿಟ್ಟು ಹೋಗ್ಬಾರ್ದು ನಮ್ಮ ಟ್ರ್ಯಾಕಲ್ಲೇ ನಾವಿರ್ಬೇಕು ನಮ್ಗೆ ಏನು ಹಾಕೊಟ್ಟಿದ್ದಾರೆ ಪರಂಪರೆ ಸಂಪ್ರದಾಯ ಏನಿದೆ ಅದರಲ್ಲೇ ಹೋಗ್ಬೇಕು ಅಂತ ಅದಕ್ಕೆ ಈ ಕಡೆ ಹೋಗ್ಬಾರ್ದು ಆಮೇಲೆ ನಮ್ಮ ಇದ್ರಲ್ಲಿ ಮಾಡೋದು ನಿಷ್ಠೆನೂ ಇರಬೇಕು ಧೈರ್ಯ ಇರಬೇಕು ನಾನು ಮಾಡ್ತಾ ಇರೋದ್ರಲ್ಲಿ
ಪೂರ ವಿಶ್ವಾಸ ಇಟ್ಕೊಂಡು ಇದನ್ನ ತುದಿ ಮುಟ್ಟೇ ಮುಟ್ಟಿ ಹೋಗ್ಬೇಕು. ಅವಾಗ ಹೀಗೆ ಇದಾಗೇ ಇರುತ್ತೆ. ಹಾ, ಯಾವ ನೀ ಯಾರ ಯಾ ಯಶಾಮ್ ಯಶಾಮ್ ದುರ್ಯೋಧನಾದಿಗಳಿಗೆ ಬಹುಮತನು ಅಂದ್ರೆ ದೊಡ್ಡವನು ಎಂಬಿಸ್ಕೊಂಡಂತಹ ಭೂತ್ವಾದ ಹಾಗಾದವನಾಗಿದ್ದು ಪುನಃ ಲಾಘವಂ ಯಾಸಿಸಿ, ಮತ್ತೆ ನೀನು ಚೀಪ್ ಆಗ್ತೀಯ, ಸಿಲ್ಲಿ ಆಗ್ತೀಯ ಅಂತ ಹೇಳ್ಬಾರ್ದ? ತುಂಬಾ ಹೌದಾ ಸರ್? ಹಾ, ಅದು ಸಿಲ್ಲಿ ಹೌದಾ? ನಿಂಬೆ ಹಣ್ಣು ಅಂತಲ್ಲ ಅವನ. ಭಯ ಕರ್ಣಾದಿಭ್ಯ ರಣಾತ್ ಯುದ್ಧಾತ್ ಉಪರಸಂ ನಿವೃತ್ತಂ ಮಂಸ್ಯಂತೆ ಚಿಂತಯಿಷ್ಯಂತೆ ನ ಕೃಪಯಾ ಇತಿ ತ್ವಾಂ ಮಹಾರಥಾಃ ದುರ್ಯೋಧನ ಪ್ರಭೃತಯಃ. ನೋಡಿ, ನೀ ಹೆದರಿಕೆ ಆಗುವಾಗ ಕರ್ಣನಿಂದ ಅಂತ ಅರ್ಥ ಮಾಡಿದ್ರು ಭಾಷಿಕರು. ಭಯದಿಂದ ಬಿಟ್ಟರೆ ಕರ್ಣಾದಿಗಳು ಇದ್ದಾರೆ ಅಲ್ಲಿ, ಆ ಕರ್ಣಾದಿಗಳ ಭಯದಿಂದ ಯುದ್ಧ ಉಪರಸಂ ಯುದ್ಧದಿಂದ ಸುಮ್ಮನಾದ, ಯುದ್ಧವನ್ನು ವಿಡ್ರಾ ಮಾಡ್ದ, ಬಿಟ್ಟ ಬೀಳ ಅನ್ಕೊಂಡ ಅಂತ ಹಾಗೆ ಅನ್ಕೋತಾರೆ. ಆ ರೀತಿ ಚಿಂತಿಸ್ತಾರೆ ಹೊರತು ನ ಕೃಪಯ, ನಮ್ಮೇಲೆ ಭಾರಿ ಕಾರುಣ್ಯ ಬಂತು, ಭವಿಷ್ಯದ್ರೋಣ ಆಗಿ ತುಂಬಾ ಇದು ಬಂತು ಅರ್ಜುನಿಗೆ, ಇವರೆಲ್ಲ ಕೊಂದ್ಬಿಟ್ಟು ನಾನು ಯಾತಕ್ಕೆ ಬದುಕಬೇಕು ಅಂತ ಅನ್ಸ್ಕೊಂಡ, ಆದ್ರಿಂದ ಯುದ್ಧ ಮಾಡಿದ್ರೆ ಹಾಗೆ ಅನ್ಕೊಳ್ಳೋದೇ ಇಲ್ಲ. ಕೃಪೆಯಿಂದ ಕಾರುಣ್ಯದಿಂದ ಪ್ರಿಯ ಆತ್ಮೀಯತೆಯಿಂದ ಅರ್ಜುನ ಯುದ್ಧ ಬಿಟ್ಟ ಅಂತ ಖಂಡಿತ ಅನ್ಕೊಳ್ಳಲ್ಲ. ಭಯದಿಂದ ಬಿಟ್ಟ, ಕರ್ಣಾದಿಗಳ ಹೆದರಿಕೆಯಿಂದ ಅರ್ಜುನ ಯುದ್ಧದಿಂದ ಹಿಂದಕ್ಕೆ ಸರಿದ ಅಂತ ಅಂತಾರೆಯೇ ಹೊರತು ಕೃಪೆಯಿಂದ ಅಂತ ಅನ್ನೋದಿಲ್ಲ. ಯಾರು? ಮಹಾರಥರು. ಮಹಾರಥರು ಯಾರು? ದುರ್ಯೋಧನಾದಿಗಳು ಅಂದ್ರೆ ಇವಾಗ, ಮತ್ತೆ ಕರ್ಣಾದಿಗಳು ಅಂತ ಹೇಳಲಿಲ್ಲ ಭಾಷ್ಯಕಾರರು. ಕರ್ಣಾದಿಗಳ ಹೆದರಿಕೆಯಿಂದ ಅರ್ಜುನ ಓಡೋದ ಅಂತೇಳಿ ದುರ್ಯೋಧನಾಗಿ ಆ ರೀತಿ ಯೋಚನೆ ಮಾಡ್ತಾರೆ. ದುರ್ಯೋಧನ ಪ್ರಕೃತಿ ಮುಂದೆ ಮಹಾರಥದಾದ ದುರ್ಯೋಧನ ಎಂಬುತ್ತಾರು. ದುರ್ಯೋಧನ, ದುಶ್ಯಾಸನ, ಶಕುನಿ. ಶಕುನಿಗಂತೂ ಎಷ್ಟು ಭಯ ಆಯ್ತು ಗೊತ್ತು ಅರ್ಜುನ ಅಂದ್ರೆ. ಇದ ಹೇಳ್ತಾನೆ, ಇನ್ನೊಂದ್ಸಲ ನಮ್ಮ ಯುದ್ಧ ಪಗಡೆ ಆಟ ಆಡ್ಬೇಕಾದ್ರೆ ಕಾಡು ಕಳಿಸ್ತದೆ ಹೊರತು ಯುದ್ಧ ಅಂತ ತೀರ್ಮಾನ ಆದ್ರೆ ನಮ್ದು ಅಷ್ಟು ಅಷ್ಟು ಮುಗಿಸ ನಮ್ದು ಅಂತ ಗೊತ್ತು ಅವ್ರಿಗೆ. ಅವ್ರ ಉಜ್ಜುರನ ಸಾಮರ್ಥ್ಯ ಇಡೀ ಕೌರಸಿನಲ್ಲಿ ಒಬ್ಬರೇ ಅಷ್ಟೊಂದು ಬೇಗ ಎದುರಿಸ್ತಾರೆ. ಭೀಮಾದಿಗಳು ಇಲ್ಲದೇನೆ 11 ಅಕ್ಷೋಹಿಣಿ ಬಗ್ಗೆ ಅರ್ಜುನ ಒಬ್ಬರೇ ಎದುರಿಸ್ತಾರೆ, ಅಂತ ಸಾಮರ್ಥ್ಯ ಇದೆ. ಹಾಗಾಗಿ ನಡುಗುಬಿಟ್ಟಿದೆ ಶಕುನಿ ಇರಲ್ಲ, ಹಾರಿ ಪರಾಕ್ರಮ. ಅವನ ಪರಾಕ್ರಮ ಅಂದ್ರೆ ಆ ಜಯದ ವಧೆಯ ದಿವಸ ನೋಡ್ಬೇಕು. ಕೋರ್ವಾಳೆ ಆಗ್ತಿದ್ದ ಗಾಂಡಿ ಆ ಬಿಲ್ಲಿನ ಎರಡು ತುದಿದೆಯಲ್ಲ, ಅದು ಎಳದ ಅಂದ್ರೆ ಜಾನ ಏನ್ ಹೊಟ್ಟೆ ಬಲ ಅಂದ್ರೆ ಆ ಗಾಂಡಿ ಇವಾಗ ಕೋರ್ವಾಳೆ ಆಗ್ತಿತ್ತಂತೆ. ಅಲ್ಲಿ ಹೋದ್ರೆ 10 ಜನ ಪೋಣಿಸ್ಕೊಂಡು ಹೋಗ್ತಿತ್ತಂತೆ ಬಾಣ. ಆ ಭಗದತ್ತನ ಆನೆ ಹೊಡೆದ, ಆ ಕುಂಭಸ್ಥಳಕ್ಕೆ ಹೊಡೆದ್ರೆ ಅದು ಅಂಡಿನ ಇಷ್ಟುದ ಹೊರಗೆ ಬಂದಿತ್ತು. ಊಸ್ಕೊಂಡು ಏನ್ ರಟ್ಟೆ ಬಲ ಅಂದ್ರೆ ಒಂದು ಅಸಾಧ್ಯವಾದ ಬಲ. ಹಾಗಾಗಿ ಅರ್ಜುನನ್ನ ಎದುರಿಸೋ ಯಾರು? ಇವನು ಕರ್ಣ ಅರ್ಜುನ ದ್ರೋಣಾದಿಗಳು ಹೇಳ್ಕೊತಿದ್ರು. ದ್ರೋಣನ ಮುಂದೆ ಏನಂತ ಅಂದ್ರೆ ನನ್ ಮುಂದೆ ಅರ್ಜುನ ನನ್ಗೆ ಹೊಡೆಯಲ್ಲ ಅಂತ ಒಂದು ಗೊತ್ತಿತ್ತು. ಆ ಕಾನ್ಫಿಡೆನ್ಸ್ ಇತ್ತು ದ್ರೋಣನ್ ಮಾತ್ರ. ಅರ್ಜುನ ನನ್ ಮುಂದೆ ಯುದ್ಧ ಮಾಡಲ್ಲ, ನನಗೆ ಹೊಡೆಯೋದಿಲ್ಲ ಅರ್ಜುನ. ಅದು 100 ಇದ್ದ ಅರ್ಜುನ, ಏನ್ ಮಾಡಿದ್ರು ಗುರು ಹೊಡೆಯಲ್ಲ ಅಂತ. ಅವನು ಎಂತದ ಕಷ್ಟ ಆಗುತ್ತೆ, ಗುರು ಬಂದು ಹೊಡಿ, ನಾನು ಗುರು ಮಾತ್ರ ಹೊಡೆಯಲ್ಲ ಅಂತ. ಆ ಒಂದು ಕಾನ್ಫಿಡೆನ್ಸ್ ಮೇಲೆ ದ್ರೋಣಾಚಾರ್ಯರು ಇದಾಗ್ತಿದ್ರು. ಅರ್ಜುನ ಏನೋ ನಿಂತೆ ಬಿಟ್ಟಿದ್ರೆ ದೋಣರು ಅಲ್ಲ ಏನೋ ಆಗ್ಲಿಲ್ಲ. ಒಬ್ಬ ಸಾಧ್ಯ ಪರಾಕ್ರಮ ಕರ್ಣನ ಪರಾಕ್ರಮ ಇತ್ತು. ಆದ್ರೆ ಕರ್ಣನಿಗೆ ಒಂದು ಶಾಪ ಆಯ್ತಲ್ಲಮ್ಮ, ಅವನಿಗೆ ಆ ಶಾಪದಿಂದ, ಬ್ರಾಹ್ಮಣ ಶಾಪದಿಂದ ದಗ್ಧ ಆಗ್ಬಿಟ್ಟವ. ಅವನಿಗೆ ಯಾವ ಸಮಯಕ್ಕೂ ಸರಿಯಾದಂತ ಇದೇ ಸ್ಫುರಣೆ ಆಗ್ತಿಲ್ಲ, ಉತ್ಸಾಹಗಳೇ ಸ್ಫುರಣೆ ಆಗ್ತಿಲ್ಲ. ಹಾಗಾಗಿ ದುರದೃಷ್ಟ ಅರ್ಜುನ ಹುಟ್ಟಂದ್ರಿಂದ ಕರ್ಣ ದುರದೃಷ್ಟ ಗೊತ್ತಾ. ಮೊದಲೇದಾಗಿ ತಾಯಿ ಬಿಟ್ಬಿಟ್ಲು, ತಾಯಿ ಅದೇ ಮೊದಲೇ ದುರಂತ. ಒಂದು ಜೀವನದಲ್ಲಿ ಮೊದಲೇ ಕನ್ಯಾವಸ್ಥೆಯಲ್ಲಿ ಹುಟ್ಟಿದ್ದೇ ದುರಂತ. ಏನಾದ್ರೆ ಅಲ್ಲಿ ಬೆಳಿಲಿಲ್ಲ, ತಾಯಿ ಗಂಗೆ ಬಿಟ್ಬಿಟ್ಟ, ಅದನ್ನ ದುರಂತ. ಆಮೇಲೆ ದಾಸರ ಮೇಲೆ ಬೆಳೆದ್ಬಿಟ್ಟು, ಅವ್ಳು ಕ್ಷತ್ರಿಯಲಾಗಿ ಬೆಳೆಯಲೇ ಇಲ್ಲ, ಸೂತನಾಗಿ ದಾಸನ ಮೇಲೆ ಬೆಳೆದ. ಹಾಗೆ ಅವನು ಸೂತಪುತ್ರ ಅಂತ ಎಲ್ಲ ತಿಳ್ಕೊಂಬಿಟ್ರು, ಅದೊಂದಾಯ್ತು. ಆಮೇಲೆ ಪರಶುರಾಮನ ಶಾಪ ತಗೊಂಡ, ಅದೊಂದು ಬೇರೆ ಬಂದು. ಎಷ್ಟು ಅವನಿಗೆ ಜೀವನದಲ್ಲಿ ಇದಾಗಿದ್ದು ಅಂತ ಪಾಪ ಅವನಿಗೆ. ಕೊನೆಗೆ ಇಂದ್ರ ಬಂದ್ಬಿಟ್ಟು ಅದು ಕಣ್ಣಕುಂಡ್ಲ ಅದಕ್ಕೆ ಕಿತ್ಕೊಂಡು ಹೋದ, ಅದೊಂದು ಎಲ್ಲ ಆಯ್ತು. ಜನ್ಮತಃ ಬಂದಂತ ಕಣ್ಣಕುಂಡ್ಲ ಅದನ್ನ ಹಿಂದೆ ಜೀವನದಲ್ಲಿ ಪರಾಕ್ರಮೀಯ ಕರ್ಣ ಶೂರನೇ, ಅದರಲ್ಲಿ ಅನುಮಾನ ಇಲ್ಲ. ಆದ್ರೆ ಮನುಷ್ಯನಿಗೆ ಎಲ್ಲಕ್ಕಿಂತ ಅದೃಷ್ಟ ಅನ್ನೋದಿದೆಯಲ್ಲ. ಹೌದು
ಅವನಿಗೆ ಬೇರೆ ಆಪ್ಷನ್ ಇರಲಿಲ್ಲ, ಸೇರಲೇ ಬೇಕಾಗಿತ್ತು. ಯಾಕೆಂದ್ರೆ ಅವನಿಗೆ ಯಾರು ಮರ್ಯಾದೆ ಕೊಡಲಿಲ್ಲ, ಗೌರವ ಕೊಡಲಿಲ್ಲ. ದುರ್ಯೋಧನ ಅವನ ಶಕ್ತಿ ಪರಾಕ್ರಮ ನೋಡಿ ಕೊಟ್ಟ. ಅವನು ಅನ್ಕೊಂಡಿದ್ದು ದುರ್ಯೋಧನ ಕರ್ಣೋ ಜೇಷಿತಿ ಪಾಂಡವ ಅಂತ ಅನ್ಕೊಂಡಿದ್ದ, ಕರ್ಣ ಗೆಲ್ಲಿಸ್ಕೊಡ್ತಾನೆ ಪಾಂಡವ. ಎತ್ತ ಯೋಗೇಶ್ವರ ಕೃಷ್ಣ ಎತ್ತ ಪಾರ್ಥೋ ಧನುರ್ಧರ ತತ್ ಶ್ರೀ ವಿಜಯೋಭೂತಿ ಧ್ವಾನ. ಧರ್ಮಾತ್ಮರು ಪುಣ್ಯಾತ್ಮರು ಅವರು, ಅಷ್ಟು ಅಲ್ಲ ದೇವಾಂಶ ಸಂಭೂತರು ಪಾಂಡವರಲ್ಲ, ಇಂದ್ರಾಂಶದಿಂದ ಬಂದವನು ಅರ್ಜುನ, ಧರ್ಮರಾಜನ ಧರ್ಮದೇವತೆ ಅಂಶ ಧರ್ಮರಾಜ, ವಾಯುದೇವತೆ ಅಂಶ ಭೀಮ. ಅವನು ದೇವಾಂಶ ಸಂಭೂತರಾದ್ರಿಂದ ಅವ್ರ ಪರಾಕ್ರಮ ಲೋಕೋತ್ತರ ಪರಾಕ್ರಮವೇ. ದುರ್ಯೋಧನ ಮುಂತಾದವರೆಲ್ಲರೂ ಆ ರೀತಿ ಯೋಚಿಸ್ತಾರೆ ಹೊರತು ಕೃಪೆಯಿಂದ ಬಿಟ್ಟು ಹೋದ ಅಂತ ಅಂದ್ಕೊಳ್ಳೋದಿಲ್ಲ. ಯಶಾಂತತ್ವ ದುರ್ಯೋಧನಾದೀನಾಂ ಬಹುಮತಃ ಬಹುಭಿರ್ಗುಣೈರ್ಯುಕ್ತಃ ಇತ್ಯೇವಂ ಮತಃ ಬಹುಮತಃ ಭೂತ್ವಾ ಪುನಃ ಯಾಸಸಿ ರಾಘವಂ ಲಘುಭಾವಂ. ಯಾರಿಗೆ ನೀನು ಅಂದ್ರೆ ಯಾರಿಗೆ, ಯಾವ ದುರ್ಯೋಧನಾದಿಗಳಿಗೆ? ದುರ್ಯೋಧನಿಗೆ ಪಗಡಾಟ ಗೆದ್ದು ಪಾಂಡವರು ಕಾಡಿಗೆ ಹೋದ್ರು, ಒಂದೊಂದ್ ದಿವಸ ಕಳೆದ್ರು ಕೂಡ ಭೀಮಾರ್ಜುನೇ ಕಾಣ್ತಿದ್ದಂತೆ, ನಿದ್ದೆನೆ ಬರ್ತಿಲ್ಲ ಅವನಿಗೆ. ಈ ಒಂದ್ ದಿವಸ ಕಳೆದೋಯ್ತು, ಆಗ್ಲೇ ಎರಡ್ ದಿವಸ ಕಳೆದೋಯ್ತು, ಹದಿನಾಲ್ಕು ಹದಿಮೂರು ವರ್ಷ ಅಂತಂದ್ರೆ ಅವನ ಪದಲ್ಲಿ ಬೇಗ ಕಳೆದೋಯ್ತು ಅಂತ. ಪಾಂಡವರ ಪಾಪ ಕಾಡಲ್ಲಿ ಒದ್ದಾಡ್ತಿದ್ರು, ಅವ್ರಿಗೆ ಇವ್ ಬೇಗ ಬಂದ್ಬಿಡ್ಲಿ ಹದಿಮೂರು ವರ್ಷ ಅಂತ ಅವ್ರಿಗೆ ಅನಿಸ್ತಾ ಇತ್ತು. ಇವನಿಗೆ ಅರಮನೆಯಲ್ಲಿ ಇದ್ದು ಸುಪ್ಪತ್ತಿಗೆ ಮಲಗಾತಿದ್ರೆ ನಿದ್ದೆ ಬರ್ತಿರ್ಲಿಲ್ಲ. ಧರ್ಮರಾಜ ಕಾಡಲ್ಲೇ ನಿದ್ದೆ ಮಾಡ್ತಿದ್ದ, ಆರಾಮ ನಿದ್ದೆ ಮಾಡ್ತಿದ್ದ. ಧರ್ಮರಾಜನಿಗೆ ಮಾತ್ರ ನಾಡು ಕಾಡು ವ್ಯತ್ಯಾಸ ಇಲ್ಲ, ಅವನ ಮನಸ್ಸು ಯಾವಾಗಲೂ ಪರಿಪೂರ್ಣ ಬಹಳ ನಿಷ್ಕಲ್ಮಷ ಪರಿಶುದ್ಧ ಒಂದು. ಹಾಗಾಗಿ ಅಣ್ಣ ಇದೆ ಮಾಡಿದ್ರೆ ದ್ರೌಪದಿ ಮತ್ತು ಹೊಟ್ಟೆ ಉರಿತಿತ್ತು, ದ್ರೌಪದಿಗೆ ತಡ್ಕೊಳಕಾಗ್ತಿಲ್ಲ, ಬಹಳ ಬೇಜಾರು ಕೂಡ ಅವರಿಗೆ. ಎರಡು ಮೊದಲೇದಾಗಿ ಲೋಕೋತ್ತರ ವೀರರೆಲ್ಲ ಕಾಡ್ಪಾಲಾದ್ರು, ನನ್ ತನಗ ಅದು ತುಂಬಾ ಅವಮಾನ ಆಯ್ತು ಸಭೆಯಲ್ಲಿ. ಅದು ಎರಡು ತುಂಬಾ ಅವಳಿಗೆ ಉರಿತಿತ್ತು ಹೊಟ್ಟೆ. ಅದ್ಬೇರೆ ಅವ್ರು ಎಷ್ಟು ಮಟ್ಟಿಗೆ ಆಗ್ಬಿಟ್ಲು ಅಂದ್ರೆ 12 ವರ್ಷ ವನವಾಸ ಆಗಿ ಅಜ್ಞಾತವಾಸ ಮುಗಿದ ಮೇಲೆ ಈಗ ಸಂಧಿ ಮಾಡ್ಕೊಳ ಅಂತ ಇದ್ದಾನೆ ಧರ್ಮರಾಜ. ಸಂಧಿ ಮುರಿದೋಗ್ಬಿಡ್ತು ದ್ರೌಪದಿಗೆ, ನನ್ ಮಕ್ಕಳನ್ನ ಯುದ್ಧ ಮಾಡಿಸ್ತೀನಿ, ಯುದ್ಧ ಮಾಡದೆ ಹೋದ್ರೆ ಬಿಡಲ್ಲ ಅವನು, ಯುದ್ಧ ಆಗ್ಲೇಬೇಕು, ಯಾಕೆ ಸಂಧಿ ಆಗ್ಬಾರ್ದು, ಅವ್ರಿಗೆಲ್ಲೂ ಶಿಕ್ಷೆ ಆಗ್ಬೇಕು ಅಂತ. ಆ ದ್ರೌಪದಿ ಆ ವೀರಕನ್ಯೆ ಅವಳು, ಆ ವೀರಸುಗಳು ಸಾಮಾನ್ಯ ಅವಳು, ದೇವಸ್ವ ದೇವರು ಬಹಳ ಅವ್ರಿಗೆ ಇದಿತ್ತು ಅವಳಿಗೆ. ಇದು ದುಶ್ಯಾಸನ ಕೈ ಮುರಿಬೇಕು, ನನ್ ಇದನ್ನ ಹಿಡಿ ಮುಟ್ಟಿದಾನೆ ನನ್ನ ಭೀಮ ಮೇಲೆ ಪ್ರತಿಜ್ಞೆ ಮಾಡಿದ್ದ, ಮಾಡ್ತೀನಿ ಅಂತ. ಇವನ್ನ ಇಟ್ಕೊಂಡು ನಾನು ಮಾಡ್ತೀನಿ, ಮಾಡಿಸ್ಕೊಳ್ತೀನಿ ಅಂತ. ಸಿಂಧಿ ಮಾಡ್ಕೊಂಡು ನಾನು ಬಿಡೋಲ್ಲ, ನಾನು ಭೀಮನ ಇಟ್ಕೊಂಡು ನನ್ನ ಮಕ್ಕಳು ಇಟ್ಕೊಂಡು ಯುದ್ಧ ಮಾಡಿಸ್ತೀನಿ, ಆ ನೀಚರ ಕೈ ಮುಡಿಸ್ತೀನಿ. ಕೃಷ್ಣ ಇಲ್ಲ, ಹಾಗೆ ಅನ್ಕೋಬೇಡಮ್ಮ, ಇದ್ದಾನೆ ಆಗೋದು, ಏನ್ ಸಂಧಿ ಏನು ಹೋದ್ರು ಸಂಧಿ ಪ್ರಯತ್ನ ಮಾಡೋಣ, ಪ್ರಯತ್ನ ಮಾಡೋ ತಪ್ಪಿಲ್ಲ, ಆದ್ರೆ ಇನ್ನು ಇನ್ನಿಷ್ಟಂತೆ ಆಗುತ್ತೆ, ಯೋಚನೆ ಮಾಡಬೇಡ ಅಂತ ಕೃಷ್ಣ ಸಮಾಧಾನ ಮಾಡ. ಲೋಕೋತ್ತರ ಯಾಕಂದ್ರೆ ಧರ್ಮರಾಜನಿಗೆ ಹೆದರಿಕೆ, ಅಜ್ಞಾತವಾಗಿ ಗೊತ್ತಾಗ್ಬಿಟ್ಟಿಲ್ಲ ಪಾಂಡವರು ಅಂತ, ಮತ್ತೆ 13 ವರ್ಷ 12 ವರ್ಷ ಇರ್ಬೇಕಲ್ಲ ಅಂತ. ಹೌದು, ದುರ್ಯೋಧನ ಮುಂತಾದವರಿಗೆ ಬಹಳ ದೊಡ್ಡವನು ಎಂಬಿಸ್ಕೊಂಡವನಾಗಿದ್ದು, ಬಹುಭೀ ಗುಣೀ ಅನೇಕ ಗುಣಗಳಿಂದ ಕೂಡ್ಕೊಂಡವನು ಅಂತ ಹೇಳಿ ಈ ರೀತಿ ಅಭಿಪ್ರಾಯ ಪಟ್ಟವನಾದ ನೀನು ಬಹುಮತನಾಗಿನೇ ಗೌರವಾನ್ವಿತನಾಗಿ ಪುನಃ ಮತ್ತೆ ಲಾಘವಂ ಜಾಸ್ತಿ ಲಘುಭಾವ, ಸಣ್ಣ ಆಗ್ಬಿಡ್ತೀಯ, ಬಹಳ ಕೀಳಾದವನಾಗ್ತೀಯ, ತುಂಬಾ ಚೀಪ್ ಆಗ್ತೀಯ ಅರ್ಜುನ, ತುಂಬಾ ಸಾಮಾನ್ಯ ಆಗ್ಬಿಡ್ತೀಯ, ಬೇಡ, ನಿನ್ನ ದೊಡ್ಡ ಅಸ್ಕಿನ ಹಾಗೆ ಉಳಿಸ್ಕೋ, ನಿನ್ನ ಗೌರವ ಹಾಗೆ ಉಳಿಸ್ಕೋ, ನೀ ಸಂಭಾವಿತನಾಗೆ ಇರು, ಮಹಾತ್ಮ ನೀನು ಹಾಗೆ ಇದ್ಬಿಟ್ಟು ನಿನ್ನ ತನ್ನ ಕೊನೆವರೆಗೂ ಉಳಿಸ್ಕೋ ಅಂತ ಭಗವಂತ. ಇದು ಬೇಡ, ಇಕ್ಕೂರ್ ಬೇಡ. ಅವಾಚ್ಯವಾದಾಂಶ ಬಹೂನ ಯದಿಷ್ಯಂತಿ ತವಾಹಿತಾಹ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರನ್ನು ಕಿಂ.
अवाच्यवादान अवाच्यवादाम मैं कह लो जय चा बहुन वदिष्यन्ति तवा हिताः तवा अहिताः निन्दन्तः तवा सामर्थ्यं ततः दुःखतरं नु किम् वाच्यवाद ಹೇಳಬೇಕಾದ ಮಾತು ಅವಾಚ್ಯವಾದನ ಹೇಳಬಾರದಾದ ಮಾತು ಯಾರ ವಿಷಯಕ್ಕೆ ಯಾವ ಮಾತನ್ನು ಆಡಬಾರದೋ ಅಂತ ಮಾತು ನಿಮ್ಮ ಬಗ್ಗೆ ಆಡ್ಬಿಡ್ತಾರೆ ಅರ್ಜುನ ಅವಾಚ್ಯವಾದನೆ ಅವಾಚ್ಯನೆ ಹೇಳಬಾರದು ನೀಚ ಅವನು ಹೇಳಿ ಇತ್ಯಾದಿ ತಿರಸ್ಕೃತವಾದಂತಹ ಮಾತನ್ನ ಯಾರ ವಿಷಯಕ್ಕೆ ಆಡಬಾರದೋ ಅಂತ ಮಾತನ್ನು ನಿಮ್ಮ ವಿಷಯಕ್ಕೆ ಆಡ್ಬಿಡ್ತಾರೆ ಬಹುನ್ ಬಹಳವಾಗಿ ಅವಾಚ್ಯವಾದನ್ನು ಹೇಳಬಾರದ್ದಾಗಿರುವ ವಾದಗಳನ್ನ ಮಾತುಗಳನ್ನ ತವ ಅಹಿತಾಹ ವದಿಷ್ಯತಿ ನಿನಗೆ ಶತ್ರುಗಳಾಗಿರ್ತಕ್ಕಂತಹ ದುರ್ಯೋಧನ ದುಶ್ಯಾಸನ ಕರ್ಣಾದಿಗಳೆಲ್ಲ ನಿನ್ನ ಬಗ್ಗೆ ಕೆಟ್ಟ ಮಾತನ್ನು ಆಡ್ತಾರೆ ಆಮೇಲೆ ತವ ಸಾಮರ್ಥ್ಯಂ ನಿಂದಂತಹ ನಿನ್ನ ಸಾಮರ್ಥ್ಯವನ್ನು ಕೂಡ ನಿಂದ ಏನೋ ಒಂದು ಅದೃಷ್ಟ ಚೆನ್ನಾಗಿತ್ತು ಗೆದ್ದೆ ಹೊರತು ಅರ್ಜುನ ಹೇಳಿ ಅರ್ಜುನಿಗೆ ಏನು ಆಗಲ್ಲ ಅವನು ಹೇಳೋ ತೀರ್ಥಯಾತ್ರೆ ಹೋಗ್ಬಿಟ್ಟು ಮತ್ತೆ ಎಲ್ಲಾ ಕಡೆ ಒಂದು ಮದುವೆ ಮಾಡ್ಕೊಂಡು ಹೋಗ್ಲಿ ಎಲ್ಲಾ ಕಡೆ ಒಂದು ಮದುವೆ ಮಾಡ್ಕೊಂಡು ಬಂದಲ್ಲ ಐದಾರು ಮತ್ತೆ ನಿಮ್ ಮಾಡ್ಕೊಂಡು ಹೋಗ್ಲಿ ಅಷ್ಟೇ ಅಷ್ಟೇ ಅವ್ನಿಗೆ ಆಗೋದು ಮದುವೆ ಮಾಡ್ಕೊಳ್ತಾರೆ ಎಕ್ಸ್ಪರ್ಟ್ ಹೊರತು ಅವನಿಗೇನು ಇದ್ದಾಗಿದ್ದಲ್ಲ ಆಗಲ್ಲ ಅಂತ ಹೇಳಿ ನಿನ್ನ ಸಾಮರ್ಥ್ಯವನ್ನು ಕೂಡ ನಿಂದಿಸುತ್ತಾ ಅವ್ರು ಕೆಟ್ಟ ಮಾತನ್ನ ಆಡ್ತಾರೆ ತಥೋ ದುಃಖತರ ಇದಕ್ಕಿಂತ ದುಃಖತರ ಇನ್ನೇನು ಅರ್ಜುನ ಬದುಕಿ ಯಾತಕ್ಕೆ ಬದುಕಿರ್ಬೇಕು ಇಂಥ ಕೆಟ್ಟ ಮಾತುಗಳನ್ನ ಆಡ್ಕೊಂಡು ನಿನ್ನ ನಿಂದೆ ಮಾಡಿಸ್ಕೊಂಡು ಇನ್ನೂ ಬದುಕೊಂಡಿರ್ಬೇಕನೋ ಕೃಷ್ಣ ಅರ್ಜುನ ಬೇಡ ಕಣೋ ಇದೆಲ್ಲ ಖಂಡಿತ ಮಾಡ್ತಕ್ಕದ್ದಲ್ಲ ನಾವು ಯಾವಾಗ ಸ್ವಧರ್ಮ ತ್ಯಾಗ ಮಾಡಿದ್ವೋ ನಾವು ಯಾವಾಗ ಅಧರ್ಮ ಕೈ ಹಾಕಿದ್ವೋ ಎರಡು ಸ್ವಧರ್ಮ ಬಿಟ್ಟರೆ ಪಾಪ ಒಂದು ಅಧರ್ಮ ಮಾಡಿದ ಪಾಪ ಇನ್ನೆರಡು ಆ ಎರಡರಿಂದ ನಾವು ಅಧೋಗತಿ ಹೋಗ್ತೀವಿ ಇಲ್ಲೂ ಕೂಡ ಸ್ಥಾನಮಾನ ಅದನ್ನು ಕಾಕೊಂಡ್ಬಿಡ್ತೀವಿ ಮರ್ಯಾದೆ ಕಾಕೊಂಡ್ಬಿಡ್ತೀವಿ ಯಾವ ಕಾರಣಕ್ಕೂ ನಮ್ಮ ಸ್ಥಾನಮಾನ ಮರ್ಯಾದೆಯನ್ನು ಕಳ್ಕೋಬಾರದು ನಮ್ಗೆ ಗೌರವ ಇದೆ ಯಾವುದು ಪರವಾಗಿಲ್ಲ ಅದೇ ನಮ್ಗೆ ತಿರಸ್ಕಾರ ಒಂದು ಕೀಳಾಗಿ ಕಾಣೋದು ನಿಂದೆ ಮಾಡೋದು ಇದೆಲ್ಲ ಸಂಭಾವ್ಯವಾಗಿ ತಪ್ಪುದು ಆಗಬಾರದು ಇದು ಕಿಂಚ ಅವಾಚ್ಯವಾದ ಅವಕ್ತವ್ಯವಾದ ಬಹೂನ್ ಅನೇಕ ಪ್ರಕಾರಾನ್ ವಿಧಿಷ್ಯಂತಿ ತವ ಅಹಿತಾ ಶತ್ರವ ನಿಂದಂತಹ ಕುಚ್ಛಯಂತಹ ತವ ತ್ವದೀಯಂ ಸಾಮರ್ಥ್ಯಂ ನಿವಾತ ಕವಚಾದಿ ಯುದ್ಧ ನಿಮಿತ್ತಂ ಕಿಂಚ ಮತ್ತು ಏನಪ್ಪ ಅಂದ್ರೆ ಅವಾಚ್ಯವಾದ ಮೂಲ ಪದ ಶ್ಲೋಕದ್ದು ಅದಕ್ಕೆ ಅವಕ್ತವ್ಯವಾದ ಭಾಷ್ಯ ಯಾವ ವಾದನ ಮಾತು ಅಂತ ಅರ್ಥ ಯಾವ ಮಾತನ್ನ ಹೇಳಬಾರದೋ ಅಂತ ಮಾತನ್ನ ಆಡೋದು ಅವಕ್ತವ್ಯವಾದ ಅವಾಚ್ಯವಾದ ಲೋಕಗಳು ಕಳ್ಳ ಭಂಡ ನೀಚ ಅಂತ ಕೆಟ್ಟ ಕೆಟ್ಟ ಮಾತು ಮಾಡಿದ್ರೆ ಇದನ್ನು ಯಾರು ಸಹಿಸ್ಕೊಳ್ತಿಲ್ಲ ಸುಮ್ಮನೆ ಹಾಗಂದ್ರೆ ಯಾರು ಕಪಾಳ ಹೊಡಿತಾರೆ ಯಾವ ಮಾತನ್ನ ಯಾವ ಪದವನ್ನ ಯಾರ ವಿಷಯಕ್ಕೆ ಬಳಸಬಾರದೋ ಆ ಪದಗಳನ್ನು ಬಳಸಿದ್ರೆ ಅದು ಅವಾಚ್ಯವಾದ ಹೇಳಬಾರದ್ದಾದ ಮಾತು ಅಂತ ವಾದ ಅಂದ್ರೆ ಮಾತು ಅಂತ ಶಬ್ದ ಅಂತ ಬಹುನು ಅದು ಒಂದೆರಡಲ್ಲ ಅನೇಕವಾಗಿರ್ತಕ್ಕಂತಹ ಅನೇಕ ಪ್ರಕಾರವಾಗಿರುವಂತಹ ಕೆಟ್ಟ ಮಾತುಗಳನ್ನ ವದಿಷ್ಯಂತಿನ ಹೇಳುತ್ತಾರೆ ಯಾರೋ ತವ ಅಹಿತಾಹ ನಿನಗೆ ಅಹಿತರಾದವರು ಅಹಿತರಾದವರು ಅಂದ್ರೆ ಶತ್ರುಗಳು ಅಂತ ಅರ್ಥ ಶತ್ರುಗಳಾಗಿರ್ತಕ್ಕಂತಹ ಕರ್ಣಾದಿಗಳು ಕುಚ್ಚೆಯಂತಹ ತವ ಸಾಮರ್ಥ್ಯ ನಿನ್ನ ಸಾಮರ್ಥ್ಯವನ್ನು ನಿಂದಿಸುತ್ತಾ ಹೀಯಾಳಿಸುತ್ತಾ ತುಂಬಾ ಅದ್ರ ಬಗ್ಗೆ ತುಂಬಾ ಅಗೌರವವನ್ನು ಕಾಣುತ್ತಾ ನಿನ್ನ ಸಾಮರ್ಥ್ಯವನ್ನು ಕುಚ್ಚುತ್ತಾ ಯಾವ ಸಾಮರ್ಥ್ಯ ನಿವಾತ ಕವಚಾದಿ ಯುದ್ಧ ನಿಮಿತ್ತ ಸಾಮರ್ಥ್ಯ ನಿವಾತ ಕವಚರು ಅಂದ್ರೆ ಹಿರಣ್ಯಪುರ ವಾಸಿಗಳಿದ್ರು ದೇವಲೋಕದಲ್ಲಿ ಇದ್ರು ಅವ್ರು 60,000 ಮೇಲೆ ಇದ್ದವರು ಅವರು ಪ್ರತಿನಿತ್ಯ ರಾತ್ರಿ ದೇವಲೋಕಕ್ಕೆ ಅಟ್ಯಾಕ್ ಮಾಡ್ತಿದ್ರು ದೊಡ್ಡ ದೊಡ್ಡ ಬಂಡೆಗಳನ್ನ ಹಾಕೋಬಿಡೋದು ಮನೆಯಲ್ಲೇ ಇದಲ್ಲ ಹಿಂದೆ ಬಂದ್ರೆ ಓಡ್ ಹೋಗ್ತಿದ್ರು ಇನ್ನು ಯುದ್ಧ ಮಾಡಕ್ ಆಗ್ತಿಲ್ಲ ಆಮೇಲೆ ಅರ್ಜುನ್ ಹೇಳ್ಕೊಳ್ಸ ನೀನ್ ಬಾ ಅರ್ಜುನ ಅಂತ ಅರ್ಜುನ ಹೋದ ಅರ್ಜುನ ಹೋದ್ರೆ ಅರ್ಜುನ ಖಾಲಿ ಕೈ ಹೋದಾಗ ಹೋಗಿದ್ದಾನೆ ಬಿಲ್ಬಾಣಿದೆ ಏನು ಸೈನ್ಯ ಇಲ್ಲ ಅಥವಾ ರಸ ಇಲ್ಲ ಇಂದ್ರನ ರಸ ತಗೊಂಡ ಸಾರಸಿ ಮಾತಲಿ ಸಾರಸಿ ಮಾತಲಿಯನ್ನು ಸಾರಸಿಯಾಗಿ ಇಟ್ಕೊಂಡು ಇಂದ್ರ ರಸ ಇಟ್ಕೊಂಡು ಸಂಜೆ ಮೇಲೆ ರಾತ್ರಿ ಅವ್ರು ಹೊರಡ್ತಿದ್ರು ಯುದ್ಧ ಹೊರಟ ಆದ್ಮೇಲೆ ಹೊಡೆದ ಹೆಂಗ ಅಟ್ಟಿಸ್ಬಿಟ್ಟ ದನ ಅಟ್ಟಿಸಿ ಅಟ್ಟಿಸ್ಬಿಟ್ಟ ಓಡಿದ್ರು ಓಡಿದ್ರೆ ಬಿಡ್ಲಿಲ್ಲ ಅರ್ಜುನ ಸಮುದ್ರ ಒಳಗೆ ಹೋಗ್ಬಿಟ್ರು ಸಮುದ್ರ ಹೋಗ್ಬಿಟ್ಟು ಹೊಡೆಯಿಂದ ಅಲ್ಲಿಗೂ ಏ ಬೇಡ ಅರ್ಜುನ ಮಾತಲಿ ಹೆದ್ಕೋದೆ ನೀ ಅಪ್ಪನೇ ಹೆದ್ಕೊಂಡಿದ್ದ ನೀ ಹೊಡೆಯಪ್ಪ ನೀನ ಅಂದ ಹೊಡೆದ ಅವನಿಗೆ ಹೊಡೆದ ಅಗ್ನಿ ಆಸ್ತಿ ಹೊಡೆದ್ ಅಷ್ಟು ಇಮ್ಮಾಬಿಟ್ಟು ನೀರು ಬಿಟ್ಟ ಒಟ್ಟಿಗೆ ಎದ್ಬಿಟ್ರು ಅವರು ಒಟ್ಟಿಗೆ ಎದ್ಬಿಟ್ಟು ಕುದುರೆನ ಚಕ್ರನ ಎಲ್ಲ ಹಿಡ್ಕೊಂಬಿಟ್ರು ಹೀಗೆ ಅರ್ಜುನಿಗೆ ಏನು ಮಾಡಕ್ಕೆ ಆಗಲಿಲ್ಲ ತಕ್ಷಣ ಪಾಶುಪತಾಸ್ತ್ರ ಯೋಚನೆ ಮಾಡ್ದ ಶಿವ ಕೊಟ್ಟ ಪಾಶು ತೆಗೆದು ಹೊಡೆದ
ಹೊಡೆದ್ರೆಂಕಿ ಬಂತು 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 ಎಂತ ಪ್ರಳಯ ಕಾಲದ ಬೆಂಕಿ ಬಂತು. ಅಷ್ಟು ಜನರು ಕರ್ಕಲ ಆಗ್ಬಿಟ್ರು, ಕರ್ಕಲು ಬೀದಿ ಆಗ್ಬಿಟ್ರು. ಒಬ್ಬ ಮಾತಲ್ಲಿ ನೋಡಿ ಅರ್ಜುನ ಏನ್ ಸಾಮರ್ಥ್ಯ ನಿಂದು, ಎಲ್ಲಿಂದ ಕಲ್ತ್ಕೊಂಡೆ ಈ ಸಾಮರ್ಥ್ಯವನ್ನ, ಎಲ್ಲಿಂದ ಬಂತು ಅಂತ. ಪರಮೇಶ್ವರ ಕೊಟ್ಟ ಪಾಶ್ಪತಾಸ್ತ್ರ ಇದು, ಅವ್ನು ಹೇಳಿದ್ದ ನಿನ್ಗೆ ಯಾವಾಗ ಆಪತ್ತು ಬರುತ್ತೋ ಅದು ಉಪಯೋಗಿಸು ಅಂತ ಹೇಳಿದ್ದ, ಇದಕ್ಕೆ ಉಪಯೋಗಿಸಿದಾಗಿ ಅಂತ. ಮಾತಲ್ಲಿ ನಡ್ಕೋಗ್ಬಿಟ್ಟ ಅವನ ಸಾಮರ್ಥ್ಯ ನೋಡಿ ಹೊಡೆದ. ಆಮೇಲೆ ನಡಿ ವಾಪಸ್ ಹೋದ. ವಾಪಸ್ ಹೋದ್ರೆ ದೇವನ ಏನ್ ಸಂತೋಷ ಅಂತಂದ್ರೆ, ದೇವಲೋಕದ ಎಲ್ಲರೂ ಅವ್ನ ರಸ್ತ ಕೊಡ್ತಾರೆ, ಅರ್ಜುನ ನನ್ನ ರಸ್ತ ಈ ತಗೋ. ಹಾಗೆ ಅರ್ಜುನಿಗೆ ಅಲ್ಲೇ ತುಂಬಾ ರಸ್ತ ಬರ್ಬೋದು. ಅವನು ನಾರದ್ರು ಬಂದು ನೋಡು, ನೀ ದ್ರೋಣಾಚಾರ್ಯ ವಿದ್ಯಾಭ್ಯಾಸ ಮಾಡಿದೀಯಲ್ಲ, ಮತ್ತೆ ಸಾಲದು ನಿನ್ ಮುಂದೆ ಯುದ್ಧ ಆಗುತ್ತಲ್ಲ, ಆ ಯುದ್ಧಕ್ಕೆ ಇಷ್ಟು ದೇವಲೋಕ ಹೋಗಿ ನೀನು ಕೆಲವು ವರ್ಷ ಇದೆ ಕಲ್ತ್ಕೊಂಬಾ ನೀನು. ಅಲ್ಲಿ ಹೋಗಿ ನಾರದ ಮುಂದೆ ಹೇಳ್ತಾರೆ ಬಾಯವರಿಗೆ. ಹಾಗಾಗಿ ಅರ್ಜುನ ದೇವಲೋಕ ಎಲ್ಲಾ ದೇವತೆಗಳು ಒಂದು ವರ್ಷ ಕೊಟ್ಬಿಡ್ತಾರೆ ಅರ್ಜುನಿಗೆ, ಉಪದೇಶ ಮಾಡ್ತಾರೆ. ಹಾಗಾಗಿ ಅರ್ಜುನ ಅನ್ಬಿಟ್ಟು ಬಂದು ಏನು ಅಷ್ಟು ದೇವತೆಗಳ ಅನುಗ್ರಹ ಇದೆ, ಸಾಮರ್ಥ್ಯ ಇದೆ. ದೇವಲೋಕದ ಎರಡು ವರ್ಷ ಇದ್ದ, ಅಲ್ಲಿ ಎರಡು ವರ್ಷ ಇದ್ದು ಅಲ್ಲಿ ನೃತ್ಯ ಕಲ್ತ್ಕೊಂಬಂದ, ಡ್ಯಾನ್ಸ್ ಕಲ್ತ್ಕೊಂಬಂದ ದೇವಲೋಕದಲ್ಲಿ ಅವನು. ಅದು ಇವ್ರು ಕೊಟ್ಟಿದ್ದು ಊರ್ವಶಿ. ಊರ್ವಶಿಗೆ ಆಶ್ಚರ್ಯಮ್ಮ, ದೇವಲೋಕದ ಮಾತೆಪ್ಪ ಅವಳು. ಇನ್ನು ಅವಳು ಬಂದ್ಬಿಟ್ಟು ಅರ್ಜುನ್ ಇಷ್ಟಪಟ್ಬಿಟ್ರು, ಅರ್ಜುನ ನಿನ್ ಜೊತೆ ನಾನು ಇರ್ಬೇಕು, ನೀನ್ ಬಾ ನನ್ ಜೊತೆಗೆ. ಅಯ್ಯೋ ಅಮ್ಮ ನೀನ್ ನಮ್ ತಾಯಿ ಸ್ಥಾನ, ನಮ್ಮ ಅಪ್ಪ ಹಿಂದೆ ನೀರ್ಬೋದು, ನಾನು ಎಲ್ಲ ನಂಗೆ ನಮಸ್ಕಾರ ಮಾಡ್ತೀನಿ, ದಯವಿಟ್ಟು ಅಂದ್ಬಿಟ್ಟಿದ್ರು. ಇಲ್ಲ ಇಲ್ಲ, ಈ ಲೋಕಕ್ಕೆಲ್ಲ ಆ ನಿಯಮ ಇಲ್ಲ, ಈ ಲೋಕದಲ್ಲಿ ಮನುಷ್ಯ ಲೋಕದಲ್ಲಿ ಆ ನಿಯಮ ಇಲ್ಲ, ಅದೆಲ್ಲ ಏನಿಲ್ಲ, ಬಾಬಾಬಾ ಅಂದ್ರೆ ಖಂಡಿತ ನಾನು ಮನುಷ್ಯ ಲೋಕದವನು, ನಾನು ಬರೋಲ್ಲ ಅಂತ. ಇಲ್ಲ ಇಲ್ಲ, ನೀ ಇಲ್ಲಿ ಬಂದ್ಮೇಲೆ ನಿಂಗೆ ಮನುಷ್ಯ ಲೋಕದ ಇದ್ರೆ ಹೋಗುತ್ತೆ ಅಂತ. ಇಲ್ಲ ಇಲ್ಲ, ನನಗೆ ಅದೇ ಸ್ವಭಾವ, ಅದೇ ಗುಣ, ಅದೇ ಇದೆ, ನಾನು ಏನ್ ಮಾಡಿದ್ರು ಬರಲ್ಲ. ಥೂ ಶಂಡ, ನಾನು ಕರೆದು ಬರಲ್ಲ, ಬೈದೇ ಬಿಟ್ಟು ತುಂಬಾ ಹತ್ಬಿಡ್ತಾನೆ ಅರ್ಜುನ. ಅವಾಗ ದೇವೇಂದ್ರ ಹೇಳ್ತಾನೆ, ಇಲ್ಲ ನೀನ್ ಮಾಡಿದ ಕರೆಕ್ಟ್ ಆಗಿದೆ, ನೀನ್ ಸರಿಯಾಗಿ ನಡ್ಕೊಂಡಿದ್ಯಾ. ಅವ್ರು ಶಾಪ ಕೊಟ್ಟು ನಿಂಗೆ ಅದು ವರವಾಗತ್ತೆ, ಮುಂದೆ ನಿಂಗೆ ಅದು ಬೇಕಾಗತ್ತೆ, ಅದೇ ಮುಂದೆ ಅಜ್ಞಾತವಾಗಿ ಉಪಯೋಗಿಸ್ಕೊ ಅಂತ ಹೇಳ್ಬಿಟ್ಟು ಯಾವ ಬೇಕಾದ್ರೂ ಉಪಯೋಗಿಸ್ಕೊ ಅಂತ ಅದು ಹಿಂದೆ ಒಂದೊಂದು ವರ ಕೊಟ್ಟ. ಚೆನ್ನಾಗಿ ನನಗೆ ಬಂದ್ರೆ ಅದು ಒಂದು ವರ್ಷಕ್ಕೆ ಕೊಟ್ಟಿದ್ದು, ಅದನ್ನು ಆ ಟೈಮ್ಗೆ ಉಪಯೋಗಿಸ್ಕೊ ಅಂತೇಳಿ ದೇವೇಂದ್ರ ಅದನ್ನ ಇದು ಮಾಡ್ದ. ಅದು ನೋಡಿ, ಆಕೆಗೆ ಈ ಪ್ರವೃತ್ತಿ ಇದೆ, ಶಾಪ ಕೊಡೋ ಶಕ್ತಿ ಇದೆ. ಏನು ಆಶ್ಚರ್ಯಪ್ಪ ಅಲ್ವಾ, ಈ ಪ್ರವೃತ್ತಿ ಇದ್ದವ್ರಿಗೆ ಆ ಶಾಪ ಕೊಡೋ ಶಕ್ತಿ ಎಲ್ಲ ಇರ್ಬಿಡ್ತಾ, ವಿಚಿತ್ರಪ್ಪ ಅದು. ಆ ಎಂತಲ್ಲಪ್ಪ, ಪಾಪ ಅರ್ಜುನ ತಿರುಗಿ ಶಾಪ ಕೊಡಕ್ ಹೋಗ್ಲಿಲ್ಲ. ಅರ್ಜುನ ಹತ್ಬಿಟ್ಟ, ಹತ್ಬಿಟ್ಟು ಬಹಳ ಬೇಜಾರ ಹಾಕೊಂಡ. ಆಮೇಲೆ ಇಂದ್ರ ಬಂದು ಸಮಾಧಾನ ಮಾಡ್ದ, ಅವನಿಗೆ ಇದ್ ಮಾಡಿ ಕಳ್ಸ್ ಮಾಡ್ದ. ಅನೇಕ ಅನೇಕ ಪ್ರಕಾರ, ಅನೇಕ ಶ ಪ್ರಕಾರ ಅಲ್ಲ, ಯಾಕೆಂದ್ರೆ ಪ್ರಕಾರ ಶಬ್ದವೇ ಶಹ ಹೇಳುತ್ತೆ. ಶಹ ಶಬ್ದ ಅನೇಕ ಶಹ ಅನ್ನೋದು, ಶಹ ಇಲ್ಲ, ಅನೇಕ ಶಹ ಅಂದ್ರೆ ಪ್ರಕಾರ, ಅನೇಕ ಪ್ರಕಾರ ಅಂತ ಅರ್ಥ. ಹೊಸದಲ್ಲೂ ಇದೆಯಾ, ಹೊಸದಲ್ಲೂ ಇದೆಯಾ? ಅನೇಕ ಶಹ ಅಲ್ಲ, ಅದು ಇದು ಅದಲ್ಲಿಲ್ಲ. ಶಹ ಅನೇಕ ಪ್ರಕಾರವಾಗಿ ವದಿಷ್ಯಂತಿ ಅಂತ ಹೇಳುತ್ತಾರೆ. ನಿಮ್ಮ ಶತ್ರುಗಳು ನಿಂದಿಸುತ್ತ ಹೀಯಾಳಿಸುತ್ತ ನಿನ್ನ ಸಾಮರ್ಥ್ಯವನ್ನ, ನಿವಾತ ಕವಚರೆ ಮುಂತಾದವರನ್ನ ಸಂಹಾರ ಮಾಡಿದ್ದಂದ ಬಂದಂತಹ ಸಾಮರ್ಥ್ಯ ಅಂತ ಅರ್ಥ. ನಿವಾತ ಕವಚಾದಿ ಯುದ್ಧ ನಿಮಿತ್ತ ಅಂದ್ರೆ ಅವರ ಅವನ ಜೊತೆ ಯುದ್ಧ ಮಾಡುದು, ಮಹೇಶ್ವರ ಜೊತೆ ಪರಮೇಶ್ವರ ಜೊತೆ ಯುದ್ಧ ಮಾಡುದು, ಬೇಕಾಷ್ಟು ಅರ್ಜುನ ಸಾಮರ್ಥ್ಯ ಪ್ರಕಟಾಗಿದೆ. ಎಲ್ಲಾ ಎಲ್ಲಿ ಹೋದ್ರು ಅರ್ಜುನ ಸೋತ ಅನ್ನೋದೇ ಇಲ್ಲ, ಇಡೀ ತನ್ನ ಜೀವನದಲ್ಲಿ ಸೋಲನ್ನೇ ಕಾಣಿದ ಅರ್ಜುನ. ಒಂದೇ ಜಾಗ ಆ ಕೃಷ್ಣನ ಪತ್ನಿಯ ಕರ್ಕೊಂಡ್ಬರ್ಬೇಕಾದ್ರೆ ಅವ್ರ ಶಾಪ ಇತ್ತು ಅವರಿಗೆ, ಅಷ್ಟಾವಕ್ರ ಶಾಪ ಇರುತ್ತೆ. ಅಷ್ಟಾವಕ್ರು ಸಮುದ್ರ ತಪಸ್ ಮಾಡ್ತಿರ್ತಾರೆ, ತಪಸ್ ಮಾಡ್ತಿರ್ಬೇಕಾದ್ರೆ ಅವ್ರನ್ನ ನೋಡ್ಬಿಟ್ಟು ಆ ಎಲ್ಲಾ ಸ್ತ್ರೀಯರು ಭಾರಿ ಇದಾಗಿ ಸ್ತೋತ್ರ ಮಾಡ್ಬಿಡ್ತಾರೆ. ಸ್ತೋತ್ರ ಮಾಡ್ಬಿಟ್ಟು ಅವ್ರು ಅಲ್ಲಿಂದೇ ನಿಮ್ ಇಷ್ಟ ಆಡ್ಸ ಈಡೇ ಇರಲಿ ಅಂತ ಅನ್ಬಿಡ್ತಾರೆ. ಅವ್ರೆಲ್ಲರೂ ನಮ್ಗೆ ಕೃಷ್ಣನೇ ಪ್ರತಿಯಾಗಬೇಕು ಅಂತ ಇದು ಮಾಡ್ತಿದ್ರು, ಪೂಜೆ ತಪಸ್ ಮಾಡಿದ್ರು. ನಿಮ್ ಇಷ್ಟ ಆಡ್ಸ ಈಡೇ ಇರಲಿ ಅಂತ ಅನ್ಬಿಟ್ಟು ಬಹಳ ಖುಷಿ ಆಗ್ಬಿಡ್ತು. ಆಯ್ತು, ನಮ್ಗೆ ಕೃಷ್ಣ ಋಷಿಗಳು ಹೇಳ್ಬಿಟ್ಟಿದ್ದಾರೆ, ನಾವು ಕೃಷ್ಣ ಪ್ರತಿ ಆಗ್ತೇವೆ. ಆದ್ರೆ ಅವ್ರು ಎದ್ದು ಬರುವಾಗ ಅವ್ರು ಎಲ್ಲ ಸೊಟ್ಪಟ್ ಆಗಿತ್ತಲ್ಲ, ಎಲ್ಲ ನಕ್ಬಿಟ್ರು. ನಾವು ಹಿಟ್ಟು ಬಂದ್ಬಿಟ್ಟು ನಿಮ್ಮೆಲ್ಲ ದಸ್ಯು ಹೊಡ್ಕೊಂಡು ಹೋಗ್ರಿ, ಶಾಪ ಕೊಟ್ಟು ದಸ್ಯುಗಳು ಒಂದು ಕಳ್ಳರು ಹೊಡ್ಕೊಂಡು ಹೋಗ್ಲಿಂದ. ಅದು ಆಯ್ತು, ಕೃಷ್ಣ ಹೋದ್ಮೇಲೆ ಅರ್ಜುನ ಕೃಷ್ಣ ಹೇಳ್ತಾನೆ ಎಲ್ಲ ಕರ್ಕೊಂಡು ಹೋಗುನ್ನೆಲ್ಲ ಹಸ್ತಿ ಅವನಿಗೆ ಕರ್ಕೊಂಡ್ ಬರ್ತಿರ್ಬೇಕಾದ್ರೆ ದಾರಿಲಿ ಅರ್ಜುನ ಅಂತ ಇದ್ ಮಾಡಿದ್ರೆ ಸೋಲ್ಸ್ಬಿಟ್ಟು ಇದ್ ಮಾಡಿ ಅರ್ಜುನಿಗೆ ಆ ಗಾಂಡಿ ಇದು ಏನು ಇಲ್ಲೇ ಮಾಡ್ಲಿಲ್ಲ, ಕೆಲಸನೇ ಮಾಡಿಲ್ಲ, ಹೊಡ್ಕೊಂಡು ಹೋಗ್ಬಿಟ್ರು ಎಲ್ಲ ಹುಡುಗಿನ. ಕೃಷ್ಣನ ಪತ್ನಿ ಆಗಿರೋರಿಗೆ ಕಳ್ಳರ ಪತ್ನಿ ಆಗ್ಬೇಕು ಅಂದ್ರೆ ಎಂಥ ದೌರ್ಭಾಗ್ಯ ನೋಡಿ, ಎಂಥ ಅನ್ಯಾಯ. ಕೃಷ್ಣ ಪರಮಾತ್ಮ ಮುಟ್ಟಿದಂತ ದೇಹ ಮೇಲೆ ಮುಟ್ಟುವುದ, ತುಂಬಾ ಅನ್ಯಾಯ. ತತಃ ತಸ್ಮಾನ್ ನಿಂದಾ ಪ್ರಾಪ್ತೇ.
ದುಃಖಾತ್ ದುಃಖತರನ್ನು ಕಿಂ ಅದಕ್ಕಿಂತ ಅಂದ್ರೆ ಆ ನಿಂದಾ ಪ್ರಾಪ್ತಿ ಆಗುತ್ತಲ್ಲ ಅದಕ್ಕಿಂತ ಆ ದುಃಖಕ್ಕಿಂತ ಇನ್ನೊಂದು ಹೆಚ್ಚಿನ ದುಃಖ ಯಾವ್ದಿದೆಯೋ ಅರ್ಜುನ ಈ ನಿಂದೆ ತಿರಸ್ಕಾರ ಮಾಡಿಸ್ಕೊಳ್ಳೋದು ಬಯಸ್ಕೊಳ್ಳೋದು ಅನ್ನಿಸ್ಕೊಳ್ಳೋದು ಇದೆಯಲ್ಲ ಅದರಿಂದ ಬರುವ ದುಃಖಕ್ಕಿಂತ ಇನ್ನೊಂದು ಹೆಚ್ಚಿನ ದುಃಖ ಇದೆಯೇನೋ ಖಂಡಿತ ಇಲ್ಲ ಇದೇ ಹೆಚ್ಚಿನ ದುಃಖ ನಿಂದೆ ಒಳಗಾಗ್ಬೇಡ ಕೀಳಾಗ್ಬೇಡ ತಿರಸ್ಕಾರಕ್ಕೆ ಒಳಗಾಗ್ಬೇಡ ತತ ಕಷ್ಟತರಂ ದುಃಖಂ ನಾಸ್ತಿ ಇತ್ಯರ್ಥ ಅದಕ್ಕಿಂತಲೂ ಆ ನಿಂದಾ ಪ್ರಾಪ್ತಿಗಿಂತಲೂ ಕಷ್ಟತರವಾದ ಸಹಿಸಲು ಅಸಾಧ್ಯವಾಗಿರ್ತಕ್ಕಂತಹ ದುಃಖ ಇಲ್ಲ ಇದೇ ಅತ್ಯಂತ ಹೆಚ್ಚಿನ ದುಃಖ ನಿಂದಾ ಪ್ರಾಪ್ತಿ ಹೆಚ್ಚಿನ ದುಃಖ ಅದಕ್ಕೆ ಗುರಿ ಆಗ್ಬೇಡ ನೀನು ಇದಾಗಿರು ಫರ್ಮ್ ಆಗಿರು ಧೈರ್ಯ ಹೇಳು ಯುದ್ಧ ಮಾಡು ಏನು ಆಗಲ್ಲ ಇವಾಗ ಯುದ್ಧ ಮಾಡಿಸ್ಕೊಂಡು ಸತ್ಯ ನೀವು ಅನ್ಬೋದು ಹತೋವಾ ಪ್ರಾಪ್ತಿ ಸಿಗ್ ಮುಂದೆ ಯುದ್ಧೇ ಪುನಃ ಕ್ರಿಯಮಾಣೆ ಯುದ್ಧ ಮಾಡಿದೆ ಅಂತ ಇಟ್ಕೊ ಪುನಃ ಅಂದ್ರೆ ಹಾಗಾದರೆ ಯುದ್ಧೇ ಕ್ರಿಯಮಾಣೆ ಸತಿ ಯುದ್ಧವು ಮಾಡಲಾಗಿ ಅದು ಸತ್ಯ ಸತ್ಯವೇ ಹಂಸದಲ್ಲಿ ರಾಮೇ ವನಂಗತೆ ಸತಿ ರಾಮನು ಕಾಡಿಗೆ ಹೋಗಲಾಗಿ ಅದು ಸತ್ಯ ಸಪ್ತಮಿ ಎರಡು ಸಪ್ತಮಿ ಹೊತ್ತಿ ಬರುತ್ತೆ ಯುದ್ಧೇ ಕ್ರಿಯಮಾಣೆ ಯುದ್ಧವನ್ನು ಮಾಡಿದ್ದ ಪಕ್ಷದಲ್ಲಿ ಮಾಡಿದ್ದೇ ಆದರೆ ಯುದ್ಧವನ್ನು ಮಾಡಿಬಿಟ್ಟೆ ಅಂತ ಅನ್ಕೋ ಯುದ್ಧ ಮಾಡಿದ್ದೇ ಆದರೆ ಏನಾಗತ್ತೆ ಗೊತ್ತಾ ಸತ್ತು ನನ್ನ ಲಾಸಿ ಲಕ್ಷಣ ರೊಟ್ಟಿ ಕೈದ ಜಾರಿ ಬಿತ್ತು ಅಂದ್ರೆ ತುಪ್ಪದ ಬಾಣ್ಲಿ ಬಿತ್ತು ನೆಲಕ್ ಬಿಡ್ಲಿಲ್ಲ ಕೈ ಜಾರಿ ಬಿದ್ದು ತುಪ್ಪದ ಬಾಣ್ಲಿ ಬಿದ್ರೆ ಏನ್ ತೊಂದ್ರೆ ಪೂರ್ತಿ ತುಪ್ಪ ಆಗಿರುತ್ತೆ ತಿನ್ನ ಇನ್ನೂ ಅನುಕೂಲ ಆಯ್ತಾ ಹಂಗೆ ಆಗ್ತಾನೆ ಕಾಯಿಸಿಟ್ಟಿದ್ದು ಬಾಣ್ಲಿಲಿ ಇನ್ನೂ ಹಾಳಾಯ್ತು ರೊಟ್ಟಿ ತಗೊಂಡು ನಮ್ಗೆ ಜಾರಿ ಬಿದ್ದ್ಬಿಡ್ತು ಆ ತುಪ್ಪದ ಬಾಣ್ಲಿಗೆ ಹಂಗೆ ಸತ್ರು ನಿಮ್ ಸ್ವರ್ಗ ಗೆದ್ರೆ ಭೂಮಂಡಲಕ್ಕೆ ರಾಜನಾಗ್ತೀಯ ಹಿಂಗೇನ್ ತೊಂದ್ರೆ ಹತೋವಾ ಪ್ರಾಪ್ಸಿಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೆ ಮಹೀಂ ತಸ್ಮಾದ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ ಹತಃ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷಸೆ ಮಹೀಂ ತಸ್ಮಾತ್ ಉತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ ಕಸ್ಮಾತ್ ಸತ್ತೆ ಇಟ್ಕೋ ವಾ ಅನ್ನೋದು ಆಕ ವಾಸ ಅಂತ ಯುದ್ಧ ಮಾಡಿದಾಗ ಕರ್ನಾಟಕ ಸತ್ತು ಹೋಗ್ಬಿಟ್ಟೆ ಅಂತ ಇಟ್ಕೋ ಭಗವಂತ ಗೊತ್ತು ನೀನ್ ಸಾಯಲ್ಲ ಅಂತ ಅವನಂತಲ್ಲ ಯುದ್ಧಸ್ವ ಜೇತಾಸಿ ರಣೇ ಸಪತ್ನಾನ್ ಯುದ್ಧಸ್ವ ಜೇತಾಸಿ ನೀನೇ ಗೆಲ್ಲುವನಾಗಿದ್ದೀಯಾ ಮಯಾ ಹತಾಸ್ತಂ ಜಹಿಮಾವೇ ನಾನೇ ಎಲ್ಲ ಕೊಂದ ಹಾಕ್ಬಿಟ್ಟಿದೀನಿ ಸುಮ್ಮನೆ ನಿಮಿತ್ತ ಮಾತ್ರ ಭವಸವ್ಯ ಸಾಚಿನ್ ನಿಮಿತ್ತ ಮಾತ್ರ ಯುದ್ಧ ಮಾಡ ಸಾಕು ಕೀರ್ತಿ ನಿನಗೆ ನಿನಗೆ ಎಲ್ಲ ಇದು ನಾನೆಲ್ಲ ಏನ್ ಮಾಡ್ಬೇಕು ಮಾಡಿದ್ದೀನಿ ನಾ ಎಲ್ಲ ಮಾಡಿಬಿಟ್ಟಿದ್ದೀನಿ ನಾನು ನಿನ್ನೇನು ಉಳಿಸಿಲ್ಲ ಈ ಕೀರ್ತಿ ತಗೊಂಡು ನನಗೆ ಕೃತಾರ್ಥ ಭಗವಂತಿಗೆ ಯಾವ ಕೀರ್ತಿ ಭಗವಂತಿಗೆ ಈ ಕೀರ್ತಿ ಬೇಕಾ ಭಗವಂತನಿಗೆ ಕೌರನ್ನ ಗೆದ್ಬಿಟ್ಟ ಭಗವನ್ನ ಕೀರ್ತಿ ಭಗವಂತಿಗೆ ಏನ್ ಬೇಕಿಲ್ಲಪ್ಪ ಅರ್ಜುನಗಾರ ಬೇಕು ಹಾ ಅರ್ಜುನ ಗೆದ್ದ ಅಂತಂದ್ರೆ ಆ ಇದು ಹೊಗಳ್ತಾರೆ ಅಂದ್ರೆ ಸತ್ಯ ಅಂತ ಇಟ್ಕೊ ಶತ್ರು ಸ್ವರ್ಗಂ ವಾಪ್ಸಿಸಿ ಸ್ವರ್ಗವನ್ನು ಪಡ್ಕೊತೀಯ ವೀರ ಸ್ವರ್ಗ ಸಿಗತ್ತೆ ಅಥವಾ ಜಿತ್ವಾವ ಗೆದ್ದೆ ಎಲ್ಲ ನೀನೇ ಸಾಲ ಗೆದ್ಬಿಟ್ಟೆ ಮಹಿಂ ಭೋಕ್ಷಿಸ ಮಹಿಮಿನ ಭೂಮಿಯನ್ನೇ ಅದು ಆಳ್ತೀಯ ಅನುಭವಿಸ್ತೀಯ ಅಖಂಡ ಭೂಮಂಡಲಕ್ಕೆ ಚಕ್ರವರ್ತಿ ಆಗ್ತೀಯ ಏನ್ ಕೊರತೆ ನಿಂಗೆ ಏನ್ ಕಮ್ಮಿ ಯಾಕೆ ಇದ ಮಾಡಲ್ಲ ತಸ್ಮಾನ್ ಆ ಕಾರಣದಿಂದ ಹೇ ಕೌಂತೇಯ ಉತ್ಕೃಷ್ಟ ಎಲ್ಲಿ ಕುಂತಿಕುಮಾರನಾದ ಅರ್ಜುನ ಏಳು ಯುದ್ಧಾಯ ಕೃತ ನಿಶ್ಚಯ ಯುದ್ಧಕ್ಕಾಗಿ ಕೃತ ನಿಶ್ಚಯ ಏನ ಸಹ ನಿಶ್ಚಯ ಅಂದ್ರೆ ನಿರ್ಣಯ ಯಾವಾತರಿಂದ ನಿರ್ಣಯವು ಮಾಡಲ್ಪಡುತ್ತದೆಯೋ ಅವ್ರ ಕೃತ ನಿಶ್ಚಯ ನಿರ್ಣಯ ಮಾಡ್ಕೋ ಯುದ್ಧ ಮಾಡ್ತೀನಿ ಹೇಳ್ತೀನಿ ಏನಾದ್ರೂ ಸರಿ ಸತ್ರು ಸರಿ ಗೆದ್ದು ಸರಿ ಅಂತ ಯುದ್ಧ ಮಾಡ ಸತ್ಯ ಸ್ವರ್ಗಕ್ಕೆ ಹೋಗ್ತೀನಿ ಗೆದ್ದು ನಾನು ರಾಜನಾಗ್ತೀನಿ ಏನಂತೇಳಿ ಪ್ರಾಪ್ಸಿಸಿ ಸ್ವರ್ಗಂ ಹತಸ್ಸನ್ ಸ್ವರ್ಗಂ ಪ್ರಾಪ್ಸಿಸಿ ಇಲ್ಲಿ ಕಣ್ಣಿಂದ ಒಂದು ಅನುಮಾನ ಆಯ್ತು ಅರ್ಜುನಿಗೆ ಯಾಕೆಂದ್ರೆ ಕಣ್ಣನಿಗೆ ಹಿಂದೆ ಕೊಟ್ಟ ಶಕ್ತಿ ಇದೆ ದೇವೆಯಿಂದ ಒಂದು ಶಕ್ತಿ ಕೊಟ್ಟಿದ್ದಾನೆ ಈ ಶಕ್ತಿಯನ್ನು ಯಾರು ಹೊಡೆದು ಸಾಯ್ತಾರೆ ಅಂತ ಹಾಗಾಗಿ ಅದು ಭಗವಂತ ಬುದ್ಧಿ ಸಾರಥಿ ಅವನು ಅವನ ಬುದ್ಧಿಯನ್ನು ಯಾವಾಗ ಪ್ರೇರಣೆ ಮಾಡ್ಬೇಕು ಅವ್ನು ಮಾಡ್ತಾನೆ ಆದ್ರೆ ಆ ಶಕ್ತಿ ಇರೋಕೆ ಡೇಂಜರ್ ಅವನು ಹೊಡೆದ ಅಂದ್ರೆ ಕಥೆ ಮುಗೀತು ಹಾಗಾದ್ರಿಂದ ಕರ್ನಾಟಕದಿಂದ ಸತ್ತು ಸಾಯ್ಬಹುದು ಇನ್ಯಾರು ಇನ್ನು ಭೀಷ್ಮ ಏನ್ ಮಾಡಿದ್ರು ಸಾಯಿಸೋದಲ್ಲ ಅರ್ಜುನನ್ನ ದುರ್ಯೋ ಕರ್ಣ ದ್ರೋಣಾಚಾರ್ಯರಿಗೂ ಅರ್ಜುನ ಮೇಲೆ ಎಂಥ ದ್ವೇಷವೂ ಇಲ್ಲ ಇನ್ಯಾರಿಗೂ ಸಾಯಿಸಕ್ ಆಗೋದು ಇಲ್ಲ ಹಾಗೆ ಕರ್ನಾಟಕಗಳಿಂದ ಅಕಸ್ಮಾತ್ ನೀನು ಸತ್ತವನಾದೇ ಅಂತ ಅನ್ಕೋ ಸತ್ತವನಾದರೆ ಸ್ವರ್ಗಂ ಹತ ಸತ್ತವನಾಗಿ ಸ್ವರ್ಗವನ್ನ
पड़कोलिया कही आयो हल बटे बटे बंद कही ना इन क्वालिटी बटे तक चेन उठा बटे हूँ जीर्ण बटे हूँ यार बेजार जित्वा कर्णादीन शूरान भोक्षसे कर्णादि शूर ऐदवन अखंड भूमंडल अनुभवस्तिया अखंड भूमंडल जातिया धर्मराज हरिराजन धर्मराज यू सन्यासीवन पूर्ण विरक्तन ऐनप अम्मार अम्मन मात्र नडको अम्मन बेजार भाला गौरव आ तक गौरव धर्मराजन हेल्ती फस्ट कृष्ण बंदा बर्ता युद्ध आगे अंत संधि आगे अंत कुंती मन मतस्क बर्तने कृष्ण अत्याने बिदर मन हे आम मन सभे हे सभे हम सभी इलांत आम कुंती कुंती कण मतस्क बर्तन हे अतना तुम अल्ता हेल्ता यदे कारण संधि मकोबेड़ो नंदेश धर्मराज अदे हेतना नन वे नोसेन आ सभेल अवमान प्रतिकार आगे कुंती अदे बात राज्य पर्व बल अप शिक्षा आगे अल कई कड़ी अंत अदे मधे को फस्ट कृष्ण बंदे वापस बंद संधि आगे बंदे अम्म ऐन केतर अम्म युद्ध मेदान सर आगे तीर्मान युद्ध मातीन नान अम्म युद्ध मेदारेले इन प्रश्न इलाने धर्मराज इन इन्यारू कहीं क्वेश्चन अम्मन इष्ट आगे अंतने नानु ईद मकल कल्कू पर्वा युद्ध मे हेत नई मकल हो पर्वा युद्ध मे अस्टू वीरमाते सामान्य हिंसलो द्रौपदी जोरवड़ आदरली ख्यात तेजस्सली असाध्य ख्यात तेजस्वी कर्णादि शूर ऐद्दे अखंड भूमंडल अनुभवस्या नहीं उभयथा तव लाभ अभिप्राय युद्ध मू अदी सत्रो नहीं ऐद्रो रीत लाभवे ऐनू लाश इला नष्ट इला अभिप्राय यत एवं तस्मा उत्तिष्ठ कौंतेय युद्धाय कृतनिश्चय जेश्यामि शत्रून् मरिष्यामि वा इति निश्चयं कृत्वा इत्यर्थः डू आर डै अंत माडोद मडि ಈ ಯಾವ ಕಾಲ ಈ ರೀತಿ ಇದೆಯೋ ಆದ್ದರಿಂದ ಹೇಳ ಏನ್ ಹೇಳ್ಯಾ ಕೂತಿದ್ರೆ ಹೇಳ ಹಚ್ಚ ರಸನ ಕೌಂತೇಯ ಕುಂತಿ ಕುಮಾರ ಅರ್ಜುನ ಹೇಳು ಯುದ್ಧಕ್ಕಾಗಿ ನಿಶ್ಚಯ ಮಾಡ್ಕೋ ಗೆಲ್ಲುತ್ತೀನಿ ತನ್ಕ ಸಾಯ್ತೀನಿ ಸತ್ತು ಬರಾಯಿಲ್ಲ ಅಂತ ಯುದ್ಧ ಮಾಡು ಇಲ್ಲ ನಾ ಕಡೆ ಗೆಲ್ತೀನಿ ಯುದ್ಧ ಮಾಡು ಗೆಲ್ತೀನಿ ಯುದ್ಧ ಮಾಡು ಗೆದ್ರೆ ಸರಿ ಸತ್ರ ಏನ್ ತೊಂದರೆ ಏನ್ ಹಾಳ ಸ್ವರೂಪಕ್ಕೆ ನಾಶ ಇಲ್ಲ ಶರೀರ ಸಾಯ್ಲೇಬೇಕು ಯುದ್ಧ ಮಾಡಿ ಸಾಯ್ದೆ ಹೋದ್ರೆ ಇನ್ನೊಂದು ಟೈಮ್ ಸಾಯ್ಲೇ ಬೇಕು ಕರೋನಾದ ಸಾಯ್ದೆ ಹೋದ್ರೆ ಬೇರೆ ಟೈಮ್ ಸಾಯ್ಲಿ ಮನೆಯಲ್ಲೇ ಇದ್ದೇ ಸಾಯ್ದೆ ಇರಕಾಗುತ್ತಾ ಕಾಲ ಕರೋನಾ ಬಂದ್ರೆ ಸತ್ತು ಬಿಡ್ತಾರೋ ಕರೋನಾ ಬಂದ್ರೆ ಮನೆ ಕುತ್ಕೋಗಿ ಏ ಕರೋನಾ ಬಂದ್ರೆ ಸಾಯ್ತಾರೋ ಅಥವಾ ಕರೋನಾ ಬಂದಿದ್ದು ಸಾಯೋದೇ ಇಲ್ಲ ಸತ್ತಲ್ಲ ಕರೋನಾ ಬಂದೇ ಸತ್ತಿದಾರೋ ಏನ್ ಅರ್ಥ ಇದಕ್ಕೆ ಹೆದ್ಕೊಂಡು ಕೂತ್ಕೊಂಡ್ರೆ ಹೆದ್ಕೊಂಡು ಕೂತ್ಕೊಂಡಾಗುತ್ತೆ ಏನು ಪುರುಷ ಅರ್ಥ ಇಲ್ಲ ಏನು ಯುದ್ಧಕ್ಕಾಗಿ ನಿಶ್ಚಯ ಮಾಡ್ಕೋ ಸತ್ತು ಪರ ಇಲ್ಲ ಅಂತ ಯುದ್ಧ ಮಾಡು ಅಂತ ಹೇಳ तत्र युद्धं स्वधर्मः इत्येवं विद्यमानः स्यात् उपदेशं इमं श्रुणु ಇಲ್ಲಿ ಯುದ್ಧವನ್ನು ಮಾಡು ನನ್ನನ್ನಲ್ಲ ಇಲ್ಲಿ ಒಂದು ಉಪದೇಶ ಹೇಳ್ತೀನಿ ಕೇಳು ಇದು ನಿನ್ನ ಧರ್ಮ ಎಂಬುದಾಗಿ ಯುದ್ಧವನ್ನು ಮಾಡುತ್ತಾ ನೀನು ತೊಡಗ್ತಿಲ್ಲ ಅವಾಗ ನೀನು ಯಾವ ರೀತಿ ನಿನ್ನ ಮೈಂಡ್ ಇರಬೇಕು ನಿನ್ನ ಮನಸ್ಸು ಯಾವ ರೀತಿ ಇರಬೇಕು ಅನ್ನೋದನ್ನು ಒಂದು ಉಪದೇಶ ಹೇಳ್ತೀನಿ ಕೇಳು ಅಂತ ಹೇಳ್ತಾನೆ ಕರ್ಮಯೋಗವಾಗಿ ಯುದ್ಧ ಮಾಡು ಅಂತ ಬಂದಂತ ಆಯ್ತು ಹತ್ತುವರೆ ಆಯ್ತಲ್ಲ 11:00